शुद्ध ब्रह्म परात्पराम ई स्तोत्रवन्न नाम रामायण अंत करितेवे। अदरल्ली कुंभकर्ण शिरश्छेदक राम अल्लीवरेगे कथे आगिदे। श्री रामचंद्र ऐंद्रास्त्रवन्न प्रयोगिसि कुंभकर्णन संहरिस्ताने। कुंभकर्णन संहारद विषय केळि रावण तुंब दुख पड़ताने। कुंभकर्ण दुरंत नायक याव रीति जीवन नडेसिद याव रीति रावणनिगागि प्राण त्याग माडिद अन्नोदर बग्गे केलवु मातुगळन्नु हेळि अनंतर मुंदिन कथेगे होगोण। ಹುಟ್ಟಿನಿಂದಲೇ ಅವನು ಭೀಮಕಾಯ ಭೀಮ ಪರಾಕ್ರಮಿ, ತಪಸ್ ಮಾಡೋಕ್ ಮುಂಚೆನೆ ವರಗಳನ್ನ ಪಡ್ಕೊಳ್ಳೋಕ್ ಮುಂಚೆನೆ ದಿನ ಮೂರು ಲೋಕಗಳಲ್ಲಿ ಓಡಾಡಿ ಸಿಕ್ಕ ಸಿಕ್ಕ ಜನರನ್ನೆಲ್ಲ ತಿಂತ ಇದ್ದ. ರಾವಣ ತಪಸ್ಸಿಗೆ ಕುಳಿತಾಗ ಇವನು ಅವನ ಜೊತೆಗೆ ತಪಸ್ಸಿ ಕುಳಿತುಕೊಂಡ. ಇವರೆಲ್ಲ ತಪಸ್ ಮಾಡೋದು ಚತುರ್ಮುಖ ಬ್ರಹ್ಮನನ್ನು ಕೊರತು. ಬ್ರಹ್ಮ ಬಹಳ ಒಳ್ಳೆಯವನು, ಯಾರು ತಪಸ್ ಮಾಡಿ ಏನು ವರ ಕೇಳಿದ್ರು ಕೊಟ್ಬಿಡ್ತಾ ಇದ್ದ. ಅದರ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾ ಇರಲಿಲ್ಲ. ಆ ಪರಿಣಾಮ ಪ್ರಾರಂಭವಾದಾಗ ಜನಗಳೆಲ್ಲ ಓಡೋರು, ಮುಂಚೆ ಬ್ರಹ್ಮನ ಹತ್ರ, ಅನಂತರ ಶಿವನ ಹತ್ರ, ಅನಂತರ ವಿಷ್ಣುವಿನ ಹತ್ರ. ಪುರಾಣದಲ್ಲಿ ಸಾಮಾನ್ಯವಾಗಿ ಇದನ್ನು ನೋಡ್ತೇವೆ. ಯಾವ ಕಷ್ಟ ಕೋಟಲೆ ಬಂದರೂ ಕೊನೆಗೆ ವಿಷ್ಣು ಅದನ್ನು ಪರಿಹರಿಸಬೇಕು. ಹೀಗೆ ಬ್ರಹ್ಮನನ್ನು ಕುರಿತು ತಪಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ದೇವತೆಗಳಿಗೆಲ್ಲ ಗಾಬರಿಯಾಗಿ ಬ್ರಹ್ಮನ ಹತ್ರ ಹೋಗಿ ಹೇಳಿದ್ರಂತೆ, ಅಲಬ್ಧ ವರ ಪೂರ್ವೇಣ ಯತ್ಕೃತಂ ರಾಕ್ಷಸೇನತು ತದೇಶ ವರಲಬ್ಧ ಸ್ಯಾತ್ ಭಕ್ಷಯೇತ್ ಭುವನತ್ರಯಂ. ಈಗ ನಿನ್ನಿಂದ ವರಗಳನ್ನು ಪಡೆಯುವುದಕ್ಕೆ ಮುಂಚೆಯೇ ಅವನು ಮೂರು ಲೋಕಗಳಲ್ಲಿರ್ತಕ್ಕಂತಹ ಜನಗಳನ್ನು ತಿಂತ ಇದ್ದಾನೆ. ಇನ್ನು ನೀನು ವರವನ್ನು ಕೊಟ್ಬಿಟ್ರೆ ನಮ್ಗತಿ ಏನು? ಆದ್ದರಿಂದ ವರವನ್ನು ಕೊಡತಕ್ಕಂತಹ ನಿಮಿತ್ತದಿಂದ ಕಾರಣದಿಂದ ಕುಂಟು ನೆಪದಿಂದ ಅವನನ್ನು ನಿದ್ದೆ ಹೋಗುವ ಹಾಗೆ ಮಾಡು, ಮೋಹಕ್ಕೆ ಒಳಗಾಗುವ ಹಾಗೆ ಮಾಡು ಅಂತ ಕೇಳ್ಕೊತಾರೆ. ಇದು ಬ್ರಹ್ಮನಿಗೂ ಕೂಡ ಸರಿ ಅಂತ ತೋರ್ತು ಕಡೆಗೆ ಸರಸ್ವತಿ ಕಡೆ ತಿರುಗಿ ನೋಡ್ತಾನೆ. ಸರಸ್ವತಿ ವಾಣಿ ವಾಗ್ದೇವತೆ, ಆಕೆ ಅರ್ಥ ಮಾಡಿಕೊಂಡು ಭೂಲೋಕಕ್ಕೆ ಬರ್ತಾಳೆ. ಈ ಕುಂಭಕರ್ಣ ವರವನ್ನು ಕೇಳತಕ್ಕಂಥ ಸಮಯದಲ್ಲಿ ಸರಿಯಾಗಿ ಅವನ ನಾಲಿಗೆಯೊಳಕ್ಕೆ ಪ್ರವೇಶಿಸಿ ಅವನು ಬೇರೆ ರೀತಿಯಲ್ಲಿ ಮಾತನಾಡುವ ಹಾಗೆ ಮಾಡ್ತಾಳೆ. ವರವ್ಯಾಜೇನ ಮೋಹೋಸ್ಮೈ ದೀಯತಾಂ ಅಮಿತ ಪ್ರಭ ಲೋಕಾನಾಂ ಸ್ವಸ್ತಿ ಚೈವಂ ಸ್ಯಾತ್ ಭವೇದ್ ಅಸ್ಯ ಚ ಸನ್ನತಿ. ವರವನ್ನು ಕೊಡತಕ್ಕಂತಹ ನಿಮಿತ್ತದಿಂದ ಇವನಿಗೆ ಮೋಹವನ್ನು ಉಂಟು ಮಾಡು, ಆಗ ಎಲ್ಲ ಲೋಕಗಳಿಗೂ ಕೂಡ ಮಂಗಳ ಉಂಟಾಗತ್ತೆ. ಇದನ್ನ ಕೇಳಿ ಸರಸ್ವತಿ ಅವನ ನಾಲಿಗೆಯಲ್ಲಿ ಈ ಮಾತನ್ನು ಬರೆಸ್ತಾಳೆ. ಸ್ವಪ್ತಂ ವರ್ಣ ವರ್ಷಾಣಿ ಅನೇಕಾನಿ ದೇವದೇವ ಮಮೇಪ್ಸಿತಂ ಏವಂ ಅಸ್ತು ಇತಿ ತಂ ಚೋಕ್ತ್ವ ಪ್ರಾಯಾತ್ ಬ್ರಹ್ಮಾ ಸುರೈ ಸಮಂ. ಏನ್ ಬೇಕಪ್ಪ ವರ ಅಂತ ಬ್ರಹ್ಮ ಕೇಳ್ತಾನಂತೆ. ಅನೇಕ ವರ್ಷಗಳು ನಿದ್ದೆ ಮಾಡಬೇಕು ಅಂತ ವರವನ್ನು ಇವನು ಕೇಳ್ಕೊತಾನೆ. ಕೇಳಿದ ಕೂಡಲೇ ಬ್ರಹ್ಮ ಒಳ್ಳೇದಾಗ್ಲಿ ತಥಾಸ್ತು ಅಂತ ಹೇಳಿ ಓಡಿ ಹೋಗ್ತಾನಂತ ಅಲ್ಲಿಂದ. ಆದ್ರೆ ಓಡಿ ಹೋಗೋಕ್ ಮುಂಚೆ ಅವನನ್ನ ರಾವಣ ಹಿಡಿತಾನೆ. ಏನು, ಇವರೆಲ್ಲ ಬ್ರಹ್ಮನ ಸಂತತಿಗೆ ಸೇರಿದವರು, ಮೊಮ್ಮಕ್ಕಳು ಇದ್ದಾಗೆ ನೀನೇ ಹೀಗೆ ಮಾಡಿಬಿಟ್ರೆ, ನಿನ್ನ ಮೊಮ್ಮಕ್ಕಳಿಗೆ ಮೋಸ ಮಾಡಿಬಿಟ್ರೆ ನಮ್ಗತಿ ಏನು? ಇನ್ ಬಾಯಿಂದ ಬಂದದ್ದಾಯ್ತು, ನಿದ್ದೆ ಏನು ಮಾಡ್ತಾನೆ, ಅದೇ ಸದಾ ನಿದ್ದೆ ಮಾಡ್ತಾ ಇದ್ರೆ ನಮ್ ಕೆಲಸ ನಡೆಯೋದು ಹಾಗೆ, ಇದಕ್ಕೆ ಸ್ವಲ್ಪ ಎಕ್ಸೆಪ್ಷನ್ ಎಕ್ಸೆಂಪ್ಷನ್ ಕೊಡು. ಆಗ
ಬ್ರಹ್ಮ ಹೇಳ್ತಾನೆ, 6 ತಿಂಗಳು ನಿದ್ದೆ ಮಾಡಲಿ, 1 ದಿನ ಎಚ್ಚೆತ್ಕೋತಾನೆ, 1 ದಿನ ಬೇಕಾದಷ್ಟು ಊಟ ತಿಂಡಿ ಮಾಡಿ ಮತ್ತೆ 6 ತಿಂಗಳು ಮಲಗೋದು. ಅಷ್ಟೇ ಅಲ್ಲ, ಅವನು 6 ತಿಂಗಳ ಕಾಲ ಮಲಗಿದ್ದಾಗ ಅವನನ್ನ ಮುಂಚೆಯೇ 6 ತಿಂಗಳು ಅವಧಿಗೆ ಮುಂಚೆ ಎಬ್ಬಿಸ್ಬಿಟ್ರೆ ಅವನು ಸಾಯ್ತಾನೆ. ಇದು ಅವನಿಗೆ ಬಂದಂತಹ ವರ. ಈಗ 6 ತಿಂಗಳು ನಿದ್ದೆ ಮಾಡಿ 1 ದಿನ ಕುಂಭಕರ್ಣ ಎದ್ದಿದ್ದಾಗ ರಾವಣನ ಎಮರ್ಜೆನ್ಸಿ ಮೀಟಿಂಗ್ ನಡೀತಾ ಇತ್ತು, ಅದಕ್ಕೆ ಅವನನ್ನು ಕರೆಸಿದ್ರು. ಕುಂಭಕರ್ಣ ರಾವಣನ ತೊಂದರೆಯನ್ನು ಕೇಳಿ, ರಾಮನಿಂದ ಎಷ್ಟೆಲ್ಲ ಅನಾಹುತ ಆಗಿದೆ ಅನ್ನೋ ವಿಷಯವನ್ನು ಕೇಳಿ ತಿಳ್ಕೊಂಡು ರಾವಣನಿಗೆ ಬುದ್ಧಿವಾದ ಹೇಳ್ತಾನೆ. ಯದಾತು ರಾಮಸ್ಯ ಸಹ ಲಕ್ಷ್ಮಣಸ್ಯ ಪ್ರಸಹ್ಯ ಸೀತಾ ಖಲು ಸಾಯಿಹೃತ ಸಕೃತ್ ಸನ್ನಿಕ್ಷೈವ ಸುನಿಶ್ಚಿತಂ ತದಾ ಭಜೇತ ಚಿತ್ತಂ ಯಮುನೇವ ಯಾಮುನಂ. ರಾಮ ಮತ್ತು ಲಕ್ಷ್ಮಣ ಇಬ್ಬರಿಗೂ ಮೋಸ ಮಾಡಿ ಬಲಾತ್ಕಾರದಿಂದ ನೀನು ಯಾವತ್ತು ಸೀತೆಯನ್ನು ತಂದೆಯೋ ಆ ಸಮಯದಲ್ಲಿ ಅದಕ್ಕೆ ಮುಂಚೆನೆ ನೀನು ಯೋಚನೆ ಮಾಡಿ 4 ಜನರನ್ನ ಬುದ್ಧಿವಾದ ಕೇಳಿ ಈ ಕೆಲಸ ಮಾಡಬೇಕಾಗಿತ್ತು. ಮಾಡೋ ಕೆಲಸ ಮಾಡಿಬಿಟ್ಟು ಕುತ್ತಿಗೆ ತನಕ ತೊಂದರೆ ಬಂದ ಮೇಲೆ ಈಗೆಲ್ಲ ನಮ್ಮ ಹತ್ರ ಅಪೀಲ್ ಮಾಡ್ತಾ ಇದ್ದೀನಿ. ನೀನು ಹೇಗೆ ಮಾಡಬೇಕಾಗಿತ್ತು? ಭಜೇತ ಚಿತ್ತಂ ಯಮುನೇವ ಯಾಮುನಂ. ಯಮುನಾ ನದಿ ಹರಿತಾ ಇರುತ್ತಂತೆ, ಮಧ್ಯೆ ಬೆಟ್ಟ ಬಂದಾಗ ಅದು ಆ ಬೆಟ್ಟವನ್ನು ಸುತ್ತಕೊಂಡು ಹೋಗುತ್ತಂತೆ. ಹಾಗೆ ಜೀವನದಲ್ಲಿ ಕಷ್ಟ ಬಂದಾಗ, ನಮ್ಮಿಂದ ಸಹಿಸಿಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಕಷ್ಟ ಬಂದಾಗ ಅದನ್ನು ನೇರವಾಗಿ ಎದುರಿಸ್ಲಿಕ್ಕೆ ಹೋಗಬಾರ್ದಂತೆ. ಹೇಗೆ ಯಮುನಾ ನದಿ ಬೆಟ್ಟವನ್ನು ಸುತ್ತಕೊಂಡು ಹೋಗುತ್ತೋ ಹಾಗೆ ನಾವು ಕಷ್ಟವನ್ನು ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ನೀನು ಮುಂಚೆನೆ ಯೋಚನೆ ಮಾಡಬೇಕಾಗಿತ್ತು, ಇದು ಸರಿಯಲ್ಲ. ರಾವಣ ಕೋಪ ಮಾಡಿಕೊಂಡ, ಆನಂತರ ಇವನು ಹೋಗಿ ನಿದ್ದೆ ಮಾಡ್ತಾನೆ. ಮೊದಲನೇ ಮೀಟಿಂಗ್ ಮುಗೀತು. ಈ ಸಂದರ್ಭದಲ್ಲಿ ಅವನು ರಾಜಕಾರಣದ ಬಗ್ಗೆಯೂ ಕೂಡ ಸ್ವಲ್ಪ ಬುದ್ಧಿವಾದವನ್ನು ಕೊಟ್ಟಿದ್ದ. ಕುಂಭಕರ್ಣನಿಗೆ ರಾವಣನಲ್ಲಿ ಪ್ರೀತಿ ವಿಶ್ವಾಸ ಗೌರವ ಇದ್ದರೂ ಕೂಡ ರಾವಣನನ್ನು ಕಂಡ್ರೆ ಹೆದರ್ತಾ ಇರಲಿಲ್ಲ. ಅವನು ಯಾರಿಗೂ ಹೆದರ್ತಕ್ಕಂತಹ ವ್ಯಕ್ತಿ ಅಲ್ಲ. ತನಗೇನು ಹೇಳಬೇಕು ಅಂತ ಅನ್ಸುತ್ತೋ ಖಡಾಖಂಡಿತವಾಗಿ ಹೇಳ್ಬಿಡ್ತಕ್ಕಂಥದ್ದು ಅವನ ಸ್ವಭಾವ. ರಾಮನಲ್ಲಿ ಅವನಿಗೆ ವೈರ ಇರಲಿಲ್ಲ. ಅಷ್ಟೇ ಅಲ್ಲ, ಕಪಿಗಳನ್ನು ಕಂಡ್ರೆ ಒಂದು ರೀತಿ ಪ್ರೀತಿ ವಿಶ್ವಾಸನೂ ಇತ್ತು. ಮುಂದೆ ಹೇಳ್ತಾನೆ ಅದನ್ನ, ಈ ಕಪಿಗಳು ನನಗೇನು ಮಾಡಿಲ್ಲ, ನಾನು ಯಾಕೆ ಸುಮ್ಮನೆ ಅವುಗಳಿಗೆ ತೊಂದರೆ ಕೊಡೋದು, ನಮ್ಮಲ್ಲಿ ಬೇಕಾದಷ್ಟು ತೋಟುಗಳಿವೆ, ಅಲ್ಲಿ ಬಂದು ಓಡಾಡ್ಕೊಂಡಿರಲಿ ಅಂತ ಹೇಳ್ತಾನೆ. ಆದ್ದರಿಂದ ಧೈರ್ಯವಾಗಿ ನಿಷ್ಠುರವಾಗಿ ಮಾತನಾಡಬಲ್ಲವನಾಗಿದ್ದ. 2ನೇ ಸಲ ರಾವಣ ಮೀಟಿಂಗ್ ಮಾಡಿದಾಗ ಇವನನ್ನ ನಿದ್ದೆಯಿಂದ ಎಬ್ಬಿಸಿ ಕರೆದಾಗ ಅವಾಗ ದೀರ್ಘವಾಗಿ ಲೆಕ್ಚರ್ ಕೊಡ್ತಾನ, ಅವನಿಗೆ ಚೆನ್ನಾಗಿ ಜಾಡಿಸ್ತಾನ. ಅವನಿಗೆ ಮೊದಲನೇದಾಗಿ ನೀನು ಮಾಡಿದ ತಪ್ಪು ಅಂತ ಸ್ಪಷ್ಟವಾಗಿ ಹೇಳ್ತಾನೆ. 2ನೇದಾಗಿ ಸೀತೆಯನ್ನು ಹಿಂತಿರುಗಿಸು ಅಂತ ಹೇಳ್ತಾನೆ. 3ನೇದಾಗಿ ರಾಜನಾಗಿರ್ತಕ್ಕಂಥ ಅವನು ಯಾವ ರೀತಿ ನಡ್ಕೋಬೇಕು, ಆ ರೀತಿ ನಡ್ಕೊಳ್ಳದೆ ಹೋದರೆ ರಾಜ್ಯಕ್ಕೆ ಜನಗಳಿಗೆ ಎಷ್ಟೆಲ್ಲ ತೊಂದರೆ ಆಗತ್ತೆ ಅನ್ನೋದನ್ನು ವಿವರಿಸಿ ಹೇಳ್ತಾನೆ. ತ್ವೇದಂ ಮಹದಾರಬ್ಧಂ ಕಾರ್ಯಂ ಅಪ್ರತಿಚಿಂತಿತಂ ದಿಷ್ಟ್ಯಾ ತ್ವಾಂ ನಾವಧೀದ್ ರಾಮಃ ವಿಷಮಿಶ್ರಂ ಇವಾಶಿಷಂ. ವಿಷ ಸೇರಿಸಿರ್ತಕ್ಕಂಥ ಆಹಾರವನ್ನು ತಿಂದರೆ ಅದು ಖಂಡಿತವಾಗಿ ಕೊಲ್ಲತ್ತೆ. ನೀನು ಅಂಥ ಕೆಲಸ ಮಾಡಿದ್ದಿ, ಯಾರನ್ನೂ ಕೇಳದೆ ಮಾಡಬಾರದಂಥ ಕೆಲಸವನ್ನು ಮಾಡಿದ್ದಿ. ರಾಮ ಇನ್ನೂ ನಿನ್ನನ್ನು ಕೊಲ್ಲದೇ ಇದ್ರೆ ಅದು ನಿನ್ನ ಅದೃಷ್ಟ ಅಂತ ಹೇಳ್ತಾ ಇದ್ದಾನೆ. ದಿಷ್ಟ್ಯಾ ತ್ವಾಂ ನ ಅವಧೀತ್ ರಾಮಃ, ಅದು ನಿನ್ನ ಅದೃಷ್ಟ. ರಾಮನಿಗೆ ನೀನು ಈ ರೀತಿ ತೊಂದರೆ ಕೊಟ್ಟರೂ ಕೂಡ ಅವನಿಂದ ವಧಿಸಲ್ಪಡದೇ ಇದ್ರೆ ಏನೋ ನಿನ್ನ ಅದೃಷ್ಟ ಅಷ್ಟೆ. ಹೀಗೆ ಹೇಳೋದನ್ನೆಲ್ಲ ಹೇಳ್ತಾನೆ. ಅನಂತರ ತನ್ನ ಪರಾಕ್ರಮವನ್ನು ಕೂಡ ಕೊಚ್ಚಿಕೋತಾನೆ. ಅದದಾಗೋಯ್ತು ಬಿಡು, ನಾನೆಲ್ಲ ಸರಿ ಮಾಡಿಬಿಡ್ತೀನಿ, ಅಹಂ ಸಮೀಕರಿಷ್ಯಾಮಿ, ನಾನು ಹೋಗಿ ಯುದ್ಧ ಭೂಮಿಯಲ್ಲಿ ನಿಂತರೆ ನನ್ನ ಎದುರಿಗೆ ಯಾರು ಕಾದಾಡ್ಲಿಕ್ಕೆ ಶಕ್ತಿ ಇರ್ತಕ್ಕಂಥ ಅವ್ರು ಯಾರು ಇಲ್ಲ,
ಇದೆಲ್ಲ ನಾನು ಸರಿ ಮಾಡ್ತೀನಿ. ಮತ್ತೆ ಉಪದೇಶವನ್ನು ಕೊಡ್ತಾನೆ, ಯದುಕ್ತಂ ಇಹ ತೇ ಪೂರ್ವಂ ಕ್ರಿಯತಾಂ ಅನುಜೇನ ಚ ತದೇವನೋ ಹಿತಂ ಕಾರ್ಯಂ ಯದಿಚ್ಛಸಿ ಚ ತತ್ಕುರು. ಈಗಾಗಲೇ ವಿಭೀಷಣ ನಿನಗೆ ಬುದ್ಧಿವಾದವನ್ನು ಕೊಟ್ಟಿದ್ದ, ಅದು ಸರಿಯಾದಂಥ ಬುದ್ಧಿವಾದ, ಅದು ಅದನ್ನು ನೀನು ಮಾಡಲಿಲ್ಲ, ಈಗಲೂ ಕೂಡ ನೀನು ಅದನ್ನು ಮಾಡಬಹುದಲ್ಲ, ಯಾತಕ್ಕೆ ಮಾಡಬಾರ್ದು, ಸೀತೆಯನ್ನು ಹಿಂತಿರುಗಿಸ್ಬಿಡು, ರಾಕ್ಷಸ ಕುಲವನ್ನು ಉಳಿಸು. ಸರಿ, ರಾವಣನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ನಾನು ನಿನ್ನನ್ನು ನಿದ್ದೆಯಿಂದ ಎಬ್ಬಿಸಿ ಕರೆಸಿದ್ದು ನನಗೆ ಬುದ್ಧವಾದ ಕೊಡು ಅಂತಲ್ಲ, ನೀನು ನನ್ನ ತಮ್ಮ, ನನ್ನ ಕೈ ಕೆಳಗಿರ್ತಕ್ಕಂಥ, ನಾನು ಹೇಳಿದ ಮಾತುಗಳನ್ನು ನೀನು ಕೇಳಬೇಕು. ಬಹಳ ದೊಡ್ಡ ಆಚಾರ್ಯ ಪಟ್ಟದಲ್ಲಿ ಕುಳಿತುಕೊಂಡು ಗುರು ಶಿಷ್ಯನಿಗೆ ಉಪದೇಶ ಮಾಡೋ ರೀತಿಯಲ್ಲಿ ಮಾಡ್ತಾ ಇದೆಯಲ್ಲ ನೀನು, ಇಲ್ಲ ನಾನು ಹೇಳ್ದಾಗ ನೋಡು, ಇಲ್ಲ ಹೋಗಿ ವಾಪಸ್ ಹೋಗಿ ಮಲ್ಕೊ. ರಾವಣನಿಗೆ ಸಿಟ್ಟು ಬಂದು ಈ ರೀತಿ ಮಾತನಾಡಿದಾಗ ಕುಂಭಕರ್ಣನಿಗೆ ಸಿಟ್ಟು ಬರಲಿಲ್ವಂತೆ. ಯೋಚನೆ ಮಾಡಿದ ಬುದ್ಧವಂತ, ರುಷ್ಟೋಯಮಿತಿ ವಿಜ್ಞಾಯ ಶನೈಹಿ ಶ್ಲಕ್ಷಣ ಉವಾಚ. ಇವನಿಗೆ ಕೋಪ ಬಂದಿದೆ, ಯಾವ ಬುದ್ಧಿವಾದದ ಮಾತು ಇವನಿಗೆ ಹಿಡಿಸೋದಿಲ್ಲ, ಆದ್ರಿಂದ ನಯವಾಗಿ ಮಾತನಾಡಬೇಕೀಗ. ಎಷ್ಟೇ ಆಗಲಿ ರಾಜ ಮತ್ತು ಅಣ್ಣ, ಅವಶ್ಯಂತು ಹಿತಂ ವಾಚ್ಯಂ ಸರ್ವಾವಸ್ಥಮಯಾತವ ಬಂಧುಭಾವಾತ್ ಅಭಿಹಿತಂ ಭ್ರಾತೃ ಸ್ನೇಹಚ್ಚ ಪಾರ್ಥಿವ. ಕೋಪಿಸ್ಕೋಬೇಡ, ಹಿತವಾಗಿರ್ತಕ್ಕಂಥ ಮಾತನ್ನ ಆಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಮೊದಲನೇದಾಗಿ ನಿನ್ನಲ್ಲಿರ್ತಕ್ಕಂಥ ಸ್ನೇಹ ಬಂಧುಭಾವ, ಅದರಲ್ಲೂ ನೀನು ಸ್ವಂತ ಅಣ್ಣ, ಆದ್ರಿಂದ ಯಾವ ಅವಸ್ಥೆಯಲ್ಲೇ ನಾವು ಇರಲಿ ನಾವು ಬುದ್ಧಿವಾದವನ್ನು ಕೊಡಬೇಕಾದದ್ದು ನಮ್ಮ ಕರ್ತವ್ಯ. ನೀನು ಬಂಧು ಅಣ್ಣ ಎಂಬ ದೃಷ್ಟಿಕೋನದಿಂದ ನಾನು ಈ ಬುದ್ಧಿವಾದವನ್ನು ಕೊಟ್ಟೆ, ಆದರೆ ಹೋಗ್ಲಿ, ಈಗ ನೀನು ಏನು ಆಜ್ಞೆ ಮಾಡ್ತೀಯೋ ಅದನ್ನು ಮಾಡ್ತೀನಿ, ಹೋಗು ಯುದ್ಧ ಮಾಡೋದ್ರೆ ಮಾಡ್ತೀನಿ. ಸರಿ, ಯುದ್ಧ ಮಾಡು ಅಂತ ಹೇಳ್ತಾನೆ ರಾವಣ. ಯುದ್ಧಕ್ಕಾಗಿ ಸಿದ್ಧ ಮಾಡಿಕೊಂಡು ಇನ್ನೇನು ಹೊರಡಬೇಕು. ಹೊರಡುವುದಕ್ಕೆ ಮುಂಚೆ ಅಣ್ಣನಿಗೊಂದು ಮಾತನ್ನು ಹೇಳ್ತಾನೆ, ಅಥ ಪೂರ್ವಂ ಹತೇತೇನ ಮಯಿತ್ವಾಂ ಹಂತಿ ರಾಘವ. ಇಲ್ಲ ರಾಮನ ನಾನು ಸಾಯಿಸ್ತೀನಿ, ಇಲ್ಲ ರಾಮ ನನ್ನನ್ನು ಸಾಯಿಸ್ತಾನೆ, ಎರಡರಲ್ಲೊಂದು. ಯುದ್ಧಕ್ಕೊರಟ ಮೇಲೆ ಅದೇನು ಹೇಳಕ್ಕಾಗಲ್ಲ. ಒಂದು ವೇಳೆ ರಾಮ ಏನಾದರೂ ನನ್ನನ್ನ ಸಾಯಿಸಿದ ಪಕ್ಷದಲ್ಲಿ ನೀ ತಿಳ್ಕೊ, ನೀನೂ ಸಾಯ್ತಿ. ಒಂದೇ ಸಲ ಹೇಳೇ ಬಿಡ್ತಾನ ಅವನು, ನನ್ನನ್ನ ರಾಮಚಂದ್ರ ಕೊಲ್ಲೋ ಹಾಗಿದ್ದ ಪಕ್ಷದಲ್ಲಿ ಇನ್ನು ನಿನ್ನನ್ನು ಉಳಿಸೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಹೋಗ್ತಾನೆ ಯುದ್ಧ ಭೂಮಿಯಲ್ಲಿ, ಬಹಳ ವೀರನಂತೆ ಹೋರಾಡಿ ವೀರನ ಹಾಗೆ ಸಾಯ್ತಾನೆ. ಅಣ್ಣ ಮಾಡಿದ್ದು ತಪ್ಪು ಅಂತ ಗೊತ್ತಿದ್ರು ಕೂಡ ಅಣ್ಣನನ್ನ ಬಿಡಲಾರದೆ ಅವನ ಮೇಲಿನ ಪ್ರೀತಿಯಿಂದ ಬಂಧು ಬಾಂಧವ್ಯದಿಂದ ಹೋರಾಡಿ ಸತ್ತ. ಈಗ ನೋಡಿ, ನ್ಯಾಯವಾಗಿ ನೋಡಿದ್ರೆ ಒಳ್ಳೆ ಮನುಷ್ಯ, ಒಳ್ಳೆ ಸ್ವಭಾವ ಅವನಲ್ಲಿತ್ತು, ಬುದ್ಧಿವಾದ ಕೊಡಬೇಕಾದಂತಹ ಸಂದರ್ಭದಲ್ಲಿ ಕೊಟ್ಟ, ರಾಮನ ಹಿರಿಮೆಯನ್ನ ಗರಿಮೆಯನ್ನ ಗುರುತಿಸಿದ್ದ, ಸೀತೆಯ ಹಿರಿಮೆಯನ್ನು ಗುರುತಿಸಿದ್ದ, ವಾಪಸ್ ಕಳಿಸ್ಬೇಕು ಅಂತ ಬುದ್ಧಿವಾದ ಹೇಳಿದ್ದ, ಆದರೆ ಯುದ್ಧ ಮಾಡಲೇಬೇಕು ಅಂತ ಅಣ್ಣ ಆಜ್ಞೆ ಮಾಡಿದಾಗ ಮಾಡಿದ. ಬದುಕಿದ್ದಾಗ ನಿದ್ರೆ, ಸತ್ತದ್ದು ದುಷ್ಟನಿಗಾಗಿ. ಯಾವ ಪುರುಷಾರ್ಥವನ್ನು ಸಾಧಿಸಿದಾಗಾಯಿತು ಜೀವನದಲ್ಲಿ, ಯೋಚನೆ ಮಾಡಬೇಕು ನಾವಿದನ್ನ. ಮಹಾಭಾರತದಲ್ಲೂ ಕೂಡ ಭೀಷ್ಮ ದ್ರೋಣಾದಿಗಳು ಇಂಥದ್ದೇ ಕೆಲಸ ಮಾಡಿತ್ತು. ವ್ಯಕ್ತಿಯ ಋಣ ಹೆಚ್ಚೋ ಸಮಾಜದ ಧರ್ಮದ ಋಣ ಹೆಚ್ಚೋ, ಅವರು ವ್ಯಕ್ತಿಯ ಋಣವನ್ನು ಹೆಚ್ಚಾಗಿ ಮಾಡಿಕೊಂಡು ಸಮಾಜದ ಧರ್ಮದ ಋಣವನ್ನು ಕಡೆಗಾಣಿಸಿದರು. ವಿಭೀಷಣದಕ್ಕೆ ವಿರುದ್ಧವಾಗಿ ನಡ್ಕೊಂಡ, ವ್ಯಕ್ತಿಗತ ಋಣ ಹೆಚ್ಚಲ್ಲ, ಸಮಾಜಕ್ಕೆ ಈ ಕೊಡಬೇಕಾದಂಥ ಕೊಡುಗೆ ಧರ್ಮಕ್ಕೆ ತಕ್ಕಂತೆ ನಡ್ಕೋಬೇಕಾದಂತಹದ್ದು, ಇಡೀ ಜಗತ್ತಿನ ಹಿತದೃಷ್ಟಿಯಿಂದ ಅದು ಮುಖ್ಯ ಅಂತ ಹೇಳಿ ವಿಭೀಷಣ ಅವನನ್ನು ತ್ಯಾಗ ಮಾಡಿ ಬಂದ. ಆದರೆ ವಿಭೀಷಣ ಕುಂಭಕರ್ಣ ರಾವಣನನ್ನು ತ್ಯಾಗ ಮಾಡದೆ ಅವನ ಪರವಾಗಿ ಹೋರಾಡಿ ಸತ್ತ. ಹಾಗೆ ಹೋರಾಡತಕ್ಕಂಥ ಸಂದರ್ಭದಲ್ಲೂ ಕೂಡ ಎದುರಿಗೆ ಸಿಕ್ಕಂತಹ ವಿಭೀಷಣ ಈ ಬುದ್ಧಿವಾದ ಹೇಳ್ತಾನೆ, ನೀನ್ ಮಾಡಿದ್ ಸರಿಯಪ್ಪ, ದೂರ ಹೋಗು, ನಾನು ಎದುರಿಗೆ ಬರಬೇಡ,
ನೀನೊಬ್ಬ ಉಳ್ಕೊಂಡು ನಮ್ಮ ರಾಕ್ಷಸ ಕುಲವನ್ನ ಲಂಕೆಯನ್ನ ರಕ್ಷಿಸು. ಈಗ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಅಧ್ಯಾತ್ಮ ರಾಮಾಯಣದಲ್ಲಿ ಇದೇ ಕಥೆ ಯಾವ ರೀತಿ ಬಂದಿದೆ ಬಹಳ ಸ್ವಾರಸ್ಯವಾಗಿರತಕ್ಕಂಥದ್ದು ಮತ್ತು ಭಕ್ತಿಪೂರ್ಣವಾಗಿರತಕ್ಕಂಥ ಭಾಗಗಳು ತುಂಬಾ ಇದೆ. ಅದನ್ನು ಒಮ್ಮೆ ನೋಡ್ಕೊಂಡು ಹೋಗೋಣ. ಶ್ರೀರಾಮಚಂದ್ರ ಸೇತುವೆಯನ್ನು ಕಟ್ಟಿ ಸಮುದ್ರವನ್ನು ದಾಟಿ ಬಂದು ಇಳಿದಿದ್ದಾನೆ. ಇನ್ನೂ ಯುದ್ಧ ಪ್ರಾರಂಭ ಆಗಿಲ್ಲ. ರಾವಣ ತನ್ನ ಕಡೆಯಿಂದ ಶುಕ ಎಂಬತಕ್ಕಂತಹ ಗೂಢಚಾರನನ್ನು ಕಳಿಸಿಕೊಟ್ಟಿದ್ದಾನೆ. ಆ ಗೂಢಚಾರ ಹೋಗಿ ಸಿಕ್ಕಾಕೊಂಡು ಪೆಟ್ಟು ತಿಂದು ರಾಮನಿಂದ ಬಿಡಿಸ್ಕೊಂಡು ಬರ್ತಾನೆ. ರಾಮನ ಕೈಯಿಂದ, ಅವನ ಅನುಗ್ರಹದಿಂದ ಬಂದ ಮೇಲೆ ರಾವಣನಿಗೆ ರಿಪೋರ್ಟ್ ಕೊಡ್ತಾ ಇದ್ದಾನೆ. ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು. ರಾಮೋನ ಮಾಂಶ ಸಾಕ್ಷಾತ್ ಆದಿನಾರಾಯಣ ಪರಃ ಸೀತಾ ಸಾಕ್ಷಾತ್ ಜಗದ್ಧೇತು ಚಿಚ್ಛಕ್ತಿರ್ಜಗದಾತ್ಮಿಕ ತಸ್ಮಾದ್ ರಾಮಶ್ಚ ಸೀತಾ ಚ ಜಗತಸ್ತಸ್ಥುಶುಶ್ಚತೌ ಪಿತರೌ ಪೃಥಿವೀಪಾಲ ತಯೋರ್ವೈರೀ ಕಥಂ ಭವೇತ್ ಅಜಾನತಾ ತ್ವಯಾನೀತಾ ಜಗನ್ಮಾತೈವ ಜಾನಕೀ. ಹೋಗಿ ರಾಮನನ್ನು ಕಂಡು ಬಂದ ಮೇಲೆ ಶುಕನಿಗೆ ರಾಮನ ದಿವ್ಯತ್ವ ಅರಿವಾಗಿದೆ. ಹೇಳ್ತಾ ಇದ್ದಾನೆ, ರಾಮನು ಸಾಮಾನ್ಯ ಮನುಷ್ಯನಲ್ಲ, ಸಾಕ್ಷಾತ್ ಆದಿ ನಾರಾಯಣ ಅವನು. ಸೀತೆ ಸಾಕ್ಷಾತ್ ಚಿಚ್ಛಕ್ತಿ, ಜಗತ್ತಿನ ಹಿಂದೆ ಇರತಕ್ಕಂಥ ಪ್ರಕೃತಿ ಮಾತೆ ಆಕೆ. ಆದ್ರಿಂದ ಇವರಿಬ್ಬರೂ ಕೂಡ ಸೀತಾರಾಮರು ಪೃಥ್ವಿಯನ್ನ ಜಗತ್ತನ್ನು ಕಾಪಾಡ್ತಕ್ಕಂಥವ್ರು, ಜಗತಃ ಪಿತರವು ಒಂದೇ ಅಂತ ಕಾಳಿದಾಸ ಹೇಳಿದ ಹಾಗೆ ಅವರ ವೈರಿ ಶತ್ರು ನೀನ್ ಹೇಗೆ ಆಗ್ತಿ, ಇದು ಒಳ್ಳೇದಲ್ಲ ನಿನಗೆ. ನೀನು ಅವರ ದಿವ್ಯತ್ವ ಗೊತ್ತಿಲ್ಲದೆ ಸೀತೆಯನ್ನು ತೆಗೆದುಕೊಂಡು ಬಂದಿದ್ದಿ, ಆದ್ದರಿಂದ ಸೀತೆಯನ್ನ ವಾಪಸ್ ಕಳಿಸು. ಹೀಗೆ ಹೇಳಿ ವೇದಾಂತೋಪದೇಶ ಕೊಡ್ತಾನೆ. ಅಧ್ಯಾತ್ಮ ರಾಮಾಯಣದಲ್ಲಿ ಅದೊಂದು, ಒಂದು ಕಡೆ ಭಕ್ತಿ, ಇನ್ನೊಂದು ಕಡೆ ವೇದಾಂತ. ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಕವಿ ಈ ವೇದಾಂತದ ಉಪದೇಶಗಳನ್ನು ಹಾಕ್ತಾನೆ. ದೇಹಂ ಲಬ್ಧಾ ವಿವೇಕಾಢ್ಯಂ ದ್ವಿಜತ್ವಂಚ ವಿಶೇಷತಃ ತತ್ರಾಪಿ ಭಾರತೇ ವರ್ಷೇ ಕರ್ಮಭೂಮೌ ಸುದುರ್ಲಭಂ ಕೋ ವಿದ್ವಾನ್ ಆತ್ಮಸಾತ್ ಕೃತ್ವಾ ದೇಹಂ ಭೋಗಾನುಗೋ ಭವೇತ್ ಅತಸ್ತ್ವಂ ಬ್ರಾಹ್ಮಣೋ ಭೂತ್ವಾ ಪೌಲಸ್ತ್ಯ ತನಯಶ್ಚ ಸನ್ ಅಜ್ಞಾನೀವ ಸದಾ ಭೋಗಾನ್ ಅನುಧಾವಸಿ ಕಿಂಮುಧಾ. ಯಾವ ವಿವೇಕಿಯೇ ಆಗಲಿ ಮಾನವ ದೇಹವನ್ನು ಪಡ್ಕೊಂಡ ಮೇಲೆ ಅದರಲ್ಲೂ ದ್ವಿಜತ್ವವನ್ನು ಬ್ರಾಹ್ಮಣನಾಗಿ ಹುಟ್ಟಿದ ಮೇಲೆ ಅದರಲ್ಲೂ ಭಾರತ ವರ್ಷದಲ್ಲಿ ಜನ್ಮವನ್ನು ಪಡೆದ ಮೇಲೆ ಕರ್ಮಭೂಮಿ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಭಾರತ ವರ್ಷದಲ್ಲಿ ಯಾರು ತಾನೇ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಪ್ರಯತ್ನ ಪಡೋಲ್ಲ, ನೀನು ಪೌಲಸ್ತ್ಯ ಮಹರ್ಷಿಯ ವಂಶಕ್ಕೆ ಸೇರಿರ್ತಕ್ಕಂಥವನು ಬ್ರಾಹ್ಮಣ, ಈ ಮಾನುಷ ಜನ್ಮವನ್ನು ಪಡೆದಿದ್ರೂ ಕೂಡ ನೀನು ಭೋಗಗಳ ಹಿಂದೆಯೇ ಓಡಿ ಹೋಗ್ತಾ ಇದ್ದಿ, ಅಜ್ಞಾನಿಯ ಹಾಗೆ ಸದಾ ಭೋಗಗಳ ಹಿಂದೆ ಓಡಿ ಹೋಗ್ತಾ ಇದ್ದಿ, ಇದು ವ್ಯರ್ಥ, ನಿನ್ನ ಜೀವನ ವ್ಯರ್ಥ. ಇತಃಪರಂ ವಾ ತ್ಯಕ್ತ್ವಾತ್ವಂ ಸರ್ವಸಂಗಂ ಸಮಾಶ್ರಯ ರಾಮಂ ಏವ ಪರಾತ್ಮಾನಂ ಭಕ್ತಿಭಾವೇನ ಸರ್ವದಾ ಸೀತಾಂ ಸಮರ್ಪ್ಯ ರಾಮಾಯ ತತ್ಪಾದಾನುಚರೋ ಭವ. ಈಗಲಾದರೂ ನೀನು ಈ ಪ್ರಾಪಂಚಿಕ ವಿಷಯ ವಸ್ತುಗಳ ಸಂಘವನ್ನು ಬಿಟ್ಟು ಶ್ರೀರಾಮಚಂದ್ರ ಎಂಬತಕ್ಕಂಥ ಪರಮಾತ್ಮನನ್ನ ಭಕ್ತಿಯಿಂದ ಭಜಿಸು, ಸೀತೆಯನ್ನು ಹಿಂತಿರುಗಿಸಿ ಶ್ರೀರಾಮಚಂದ್ರನ ಪಾದದ ಅನುಚರನಾಗು. ಯಥಾ ಪ್ರಕಾರ ರಾವಣನಿಗೆ ಕೋಪ ಬರುತ್ತೆ, ಶುಕ ಹೆದರ್ಕೊಂಡು ಹೊರಟೋಗ್ತಾನೆ. ಇದಾದ ನಂತರ ರಾವಣನ ಸಭೆಯಲ್ಲಿ ರಾವಣನ ಚಿಕ್ಕಪ್ಪನಾಗಿರ್ತಕ್ಕಂತಹ ಮಾಲ್ಯವಂತ ಮಹಾಪುರುಷ ಆತ. ಮೊದಲಿಂದಲೂ ಬುದ್ಧಿವಾದ ಹೇಳಿ ಹೇಳಿ ನೋಡ್ತಾನೆ, ಏನು ನಡೆಯಲ್ಲ. ಮತ್ತೆ ಮಾಲ್ಯವಂತ ಅವನಿಗೆ ಬುದ್ಧಿಯನ್ನು ಹೇಳ್ತಾನೆ. ರಾಮಂ ನಾರಾಯಣಂ ವಿದ್ಧಿ ಯತ್ಪಾದ ಪೋತಮಾಶ್ರಿತ್ಯ ಜ್ಞಾನಿನೋ ಭವಸಾಗರಂ ತರಂತಿ. ರಾಮ ಅಂದ್ರೆ ಯಾರು ಅಂತ ತಿಳ್ಕೊಂಡಿದ್ದೀವಿ, ಸಾಕ್ಷಾತ್ ನಾರಾಯಣ. ಆತನ ಪಾದ ಎಂಬತಕ್ಕಂಥ ನಾವೆಯನ್ನು ಆಶ್ರಯಿಸಿ ಜ್ಞಾನಿಗಳು ಭವಸಾಗರವನ್ನು ದಾಟ್ತಾರೆ.
ಆದ್ದರಿಂದ ರಾಮನ ಪಾದದಲ್ಲಿ ಭಕ್ತಿಯನ್ನು ಮಾಡುವಂತ ಅವನು ಕೂಡ ಉಪದೇಶವನ್ನು ಕೊಡ್ತಾನೆ. ಯದ್ಯಪಿ ತ್ವಂ ದುರಾಚಾರೋ ಭಕ್ತ್ಯಾ ಪೂತೋ ಭವಿಷ್ಯತಿ. ನೀನು ದುರಾಚಾರಿ, ಸಾಕಷ್ಟು ಪಾಪಗಳನ್ನು ಮಾಡಿದಿ, ಆದರೂ ಕೂಡ ಶ್ರೀರಾಮಚಂದ್ರನ ಪಾದ ಪದ್ಮದಲ್ಲಿ ಭಕ್ತಿಯನ್ನು ಮಾಡಿದ್ದೇ ಆದರೆ ಪರಿಶುದ್ಧನಾಗ್ತೀಯೇ, ಮಾಲ್ಯವಂತ ಕೊಡ್ತಾ ಇರತಕ್ಕಂಥ ಉಪದೇಶ. ಇದಾದ ಮೇಲೆ ರಾವಣ ತನ್ನ ಉಪ್ಪರಿಗೆ ಮೇಲೆ ಕುಳಿತಿದ್ದಾನೆ, ರಾಮನ ಸೈನ್ಯವನ್ನ ವೀಕ್ಷಿಸ್ತಾ ಇದ್ದಾನೆ, ವಾನರ ಸೈನ್ಯವನ್ನ. ಅವನ ಕಡೆಗೆ ರಾಮನು ನೋಡಿ ಕೋಪದಿಂದ ಒಂದು ಬಾಣವನ್ನು ಬಿಡ್ತಾನೆ. ಶಶಾಂಕಾರ್ಧ ನಿಧೇನೈವ ಬಾಣೇನೈಕೇನ ರಾಘವ ಶ್ವೇತಛತ್ರ ಸಹಸ್ರಾಣಿ ಕಿರೀಟ ದಶಕಂ ತಥಾ ಚಿಚ್ಛೇದ ನಿಮಿಷಾರ್ಧೇನ ತದದ್ಭುತಂ ಇವಾಭವತಿ. ಇದು ಅಧ್ಯಾತ್ಮ ರಾಮಾಯಣದಲ್ಲಿ, ಆನಂದ ರಾಮಾಯಣದಲ್ಲಿ, ರಾಮಚರಿತ್ ಮಾನಸದಲ್ಲಿ ಮಾತ್ರ ಬರುತ್ತೆ, ವಾಲ್ಮೀಕಿ ರಾಮಾಯಣದಲ್ಲಿ ಬರೋಲ್ಲ. ಅರ್ಧಚಂದ್ರದ ಆಕಾರವುಳ್ಳಂಥ ಬಾಣವನ್ನು ಬಿಡ್ತಾನಂತೆ. ಆ ಬಾಣ ಹೋಗಿ ರಾವಣನ ಶ್ವೇತಛತ್ರಗಳನ್ನ ಕಿರೀಟಗಳನ್ನೆಲ್ಲ ನೆಲಸಮ ಮಾಡಿ ಮತ್ತೆ ವಾಪಸ್ ಬರುತ್ತೆ. ಯುದ್ಧ ಪ್ರಾರಂಭವಾಗುತ್ತೆ. ಯುದ್ಧದಲ್ಲಿ ಅನೇಕ ಜನ ವಾನರರು ಸಾಯ್ತಾ ಇರ್ತಾರೆ. ಸತ್ತವರನ್ನು ಬದುಕಿಸೋದು ಹೇಗೆ? ಶ್ರೀರಾಮಚಂದ್ರ ಆಜ್ಞೆಯನ್ನು ಕೊಡ್ತಾನಂತೆ ಹನುಮಂತನಿಗೆ. ನೋಡು, ಕ್ಷೀರ ಸಮುದ್ರದ ಮಧ್ಯೆ ದ್ರೋಣಗಿರಿ ಅಂತ ಒಂದು ಪರ್ವತ ಇದೆ, ಅದನ್ನ ತೆಗೆದುಕೊಂಡು ಬಾ. ಆ ಪರ್ವತದಲ್ಲಿರ್ತಕ್ಕಂತಹ ಮೂಲಿಕೆಗಳ ಮೇಲಿನ ಗಾಳಿ ಬೀಸಿದಾಗ ಇವರೆಲ್ಲ ಮತ್ತೆ ಬದುಕ್ತಾರೆ. ನಾಲ್ಕೈದು ಸಲ ಹೋಗಿ ಬರ್ತಾನೆ ಪಾಪ ಹನುಮಂತನಿಗೆ, ಐದಾರು ಟ್ರಿಪ್ ಆಗತ್ತೆ. ಈ ರಾಮಾಯಣದಲ್ಲೇ ಮೂರು ಸಲ ಆಗುತ್ತೆ, ಇಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ. ಅನಂತರ ಮುಂದೆ ಯುದ್ಧದಲ್ಲಿ ರಾವಣನ ಜೊತೆಗೆ ಯುದ್ಧ ಮಾಡುವಾಗ ಲಕ್ಷ್ಮಣ ಶಕ್ತ್ಯಾಯುಧದಿಂದ ಹೊಡೆಯಲ್ಪಟ್ಟು ಮೂರ್ಛೆ ಹೋಗ್ತಾನೆ. ಮೂರ್ಛೆ ಹೋದಂತ ಲಕ್ಷ್ಮಣನನ್ನ ಎತ್ಕೊಂಡು ಹೋಗ್ಬೇಕು ಅಂತ ರಾವಣ ಪ್ರಯತ್ನ ಪಡ್ತಾನೆ, ವಿಫಲನಾಗ್ತಾನೆ. ಹಸ್ತೈಹಿ ತೋಲಯಿತು ಶಕ್ತೋ ನ ಬಭೂವ ಅತಿವಿಸ್ಮಿತ ಸರ್ವಸ್ಯ ಜಗತ ಸಾರಂ ವಿರಾಜಂ ಪರಮೇಶ್ವರಂ ಕಥಂ ಲೋಕಾಶ್ರಯಂ ವಿಷ್ಣು ತೋಲಯೇತ್ ಲಘುರಾಕ್ಷಸ. ಕವಿ ಹೇಳ್ತಾ ಇದ್ದಾನೆ, ಈ ಇಪ್ಪತ್ತು ಕೈಗಳಿಂದ ಅವನನ್ನು ಎತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಆದರೆ ಇಡೀ ಜಗತ್ತಿನ ಸಾರವಾಗಿರ್ತಕ್ಕಂಥ ಸಾಕ್ಷಾತ್ ಪರಮೇಶ್ವರನೇ, ವಿಷ್ಣುವೇ ಆಗಿರ್ತಕ್ಕಂಥ ಲಕ್ಷ್ಮಣನು ಕೂಡ ವಿಷ್ಣುವಿನ ಅಂಶ. ಅಂತಹ ವಿಷ್ಣುವನ್ನ ಈ ಒಂದು ಸಾಮಾನ್ಯ ವ್ಯಕ್ತಿ ಹೇಗೆ ತಾನೆ ಎತ್ತಲಿಕ್ಕಾಗುತ್ತೆ? ಸಾಧ್ಯವಾಗಲಿಲ್ಲ. ಹನುಮಂತ ಬರ್ತಾನೆ, ರಾವಣನಿಗೊಂದು ಗುದ್ದನ್ನು ಕೊಟ್ಟು ಪೆಟ್ಟು ಕೊಡ್ತಾನೆ ಚೆನ್ನಾಗಿ. ರಾವಣ ಪೆಟ್ಟನ್ನು ತಿಂದು ಓಡಿ ಹೋಗ್ತಾನೆ. ಅನಂತರ ತಾನು ಲಕ್ಷ್ಮಣನನ್ನು ಸುಲಭವಾಗಿ ಎತ್ಕೊಂಡು ಬಂದ್ಬಿಡ್ತಾನೆ. ಅದು ಹೇಗೆ ಸಾಧ್ಯವಾಯಿತು ಅನ್ನೋದು ಕವಿ ಹೇಳ್ತಾನೆ. ಹನುಮತಃ ಸುಹೃತ್ವೇನ ಭಕ್ತ್ಯಾಚ ಪರಮೇಶ್ವರ ಲಘುತ್ವಂ ಅಗಮ ದೇವ ಗುರುಣಾಂ ಗುರುರಪ್ಯಜ. ಗುರುಗಳಿಗೆ ಗುರುವಾಗಿದ್ದರೂ ಕೂಡ, ಜನ್ಮರಹಿತನಾಗಿದ್ದರೂ ಕೂಡ ಪರಮಾತ್ಮ ಈ ಹನುಮಂತನಲ್ಲಿ ಸುಹೃತ್ವ ಸ್ನೇಹ ಮತ್ತು ಭಕ್ತಿ ಇದ್ದದ್ರಿಂದ ತನ್ನನ್ನು ತಾನು ಲಘುವಾಗಿ ಮಾಡಿಕೊಂಡ, ಅವನ ಕೈಗಳಿಗೆ ಹಗುರಾಗಿ ಆದ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ನಾವೆಲ್ಲ ಕೇಳಿದೀವಿ ಈ ಶ್ಲೋಕವನ್ನು. ಭಗವಂತನ ಅನುಗ್ರಹ ಇದ್ದರೆ ಯಾರು ಯಾವ ಕೆಲಸವನ್ನು ಬೇಕಾದರೂ ಮಾಡಬಹುದು. ಅನೇಕ ವರ್ಷಗಳ ಹಿಂದೆ ನಡೆದಂಥ ಘಟನೆ, ಶಿವಗಂಗೆಯ ಶಂಕರಾಚಾರ್ಯರ ಮಠದಲ್ಲಿ ಸುಮಾರು ಮೂರು ನಾಲ್ಕು ತಲೆಗಳ ಹಿಂದಿನ ಶಂಕರಾಚಾರ್ಯ, 50-60 ವರ್ಷಗಳಿಗೆ ಅಂತ ಕಾಣುತ್ತೆ. ಅವರು ಬಹಳ ದೊಡ್ಡ ತಪಸ್ವಿಗಳು. ಸಾಮಾನ್ಯ ವರ್ಷಕ್ಕೊಂದ್ಸಲ ಅವರ ಮಠದಲ್ಲಿ ದೊಡ್ಡ ಉತ್ಸವ ಮಾಡೋರು. 2000 ಜನ ಸಾಮಾನ್ಯವಾಗಿ ಬರೋರು. 2000 ಜನಕ್ಕೆ ಊಟ ಹಾಕಬೇಕು, ಅದರಲ್ಲಿ ವಿಶೇಷವಾಗಿ ಪಾಯಸ. ಆ ಮಠದಲ್ಲಿ ಮಾಡ್ತಾ ಇದ್ದಂಥ ಪಾಯಸ ಬಹಳ ರುಚಿಕರವಾಗಿರೋದಂತೆ, ಪಾಯಸ ಕುಡಿಲಿಕ್ಕೆ ಜನ ಬರೋರಂತೆ. ಒಮ್ಮೆ ಏನಾಗಿದೆ, ಸುಮಾರು ಇವರು 2000 ಜನಕ್ಕೆ ಅಡಿಗೆ ಮಾಡಿದರೆ 3000ಕ್ಕಿಂತ ಹೆಚ್ಚು ಜನ ಬಂದು ಸೇರಿಬಿಟ್ಟಿದ್ದಾರೆ. ಗಾಬರಿಯಾಗಿದೆ, ಅಲ್ಲಿ ಸಾಮಾನು ಇಲ್ಲ ಮತ್ತು ಅಡಿಗೆ ಮಾಡಲಿಕ್ಕೆ ಪುರುಸೊತ್ತು ಇಲ್ಲ. ಹಾಗೆ ಹೋಗಿ
ಅವರು ಆ ಶಂಕರಾಚಾರ್ಯರಿಗೆ ಹೇಳಿದಾಗ ಅವರು ಬಹಳ ದೊಡ್ಡ ಶಕ್ತಿ ಉಪಾಸಕರು. ಅಡಿಗೆ ಮನೆಗೆ ಬಂದು ಎಲ್ಲಿ ಏನೇನು ಪಾತ್ರೆಗಳು ಸಾಮಾನ್ಯ ಎಲ್ಲ ಎದುರುಗಡೆ ಕೂತ್ಕೊಂಡು ಮುಚ್ಚಳಗಳನ್ನೆಲ್ಲ ತೆಗೆಸಿ ಅನ್ನಪೂರ್ಣೆಯನ್ನು ಧ್ಯಾನ ಮಾಡಿ ಉಪಾಸನೆ ಮಾಡಿ ಒಂದು ತುಳಸಿ ಪತ್ರವನ್ನು ಎಲ್ಲ ಪಾತ್ರೆಗಳಲ್ಲಿ ಹಾಕಿ ಪ್ರಾರ್ಥನೆ ಮಾಡಿಕೊಂಡ್ರಂತೆ. ಅನಂತರ ಹೇಳಿದ್ರಂತೆ ಬಡಿಸಿ ಏನಾಗಲ್ಲ ಅಂತ. ಬಡಿಸಿದಾಗ 3,500 ಜನಕ್ಕೂ ಚೆನ್ನಾಗಿ ಹೊಟ್ಟೆ ತುಂಬ ಬಡಿಸಿ ಇನ್ನೂ ಮಿಕ್ಕಿತ್ತಂತೆ. ಅದರಲ್ಲೂ ಪಾಯಸ 3 ಸೌಟು 4 ಸೌಟು ಕೊಟ್ಟರು ಕೂಡ ಮುಗಿದಿಲ್ಲ. ಇದು ಕಣ್ಣಾರೆ ಕಂಡವರು ಹೇಳಿರ್ತಕ್ಕಂಥ ವಿಷಯ. ಅಂದರೆ ಇಂದಿಗೂ ಕೂಡ ಇಂತಹ ಅದ್ಭುತಗಳು ನಡೆಯಬಹುದು, ಭಗವಂತನ ಕರುಣೆ ಅನುಗ್ರಹ ಇದ್ರೆ ಯಾವುದೂ ಅಸಾಧ್ಯವಲ್ಲ. ಸರಿ, ಈಗ ಲಕ್ಷ್ಮಣನ ಜೀವ ಉಳಿಸ್ಬೇಕು. ಲಕ್ಷ್ಮಣನ ಜೀವ ಉಳಿಸ್ಬೇಕಾದ್ರೆ ಔಷಧಿಗಳನ್ನು ತರಬೇಕು. ಹಿಮಾಲಯದಿಂದ ಇಲ್ಲಿ ಕ್ಷೀರ ಸಮುದ್ರ ಅಂತ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಕ್ಷೀರ ಸಮುದ್ರದಲ್ಲಿದ್ದಂಥ ಬೆಟ್ಟದಿಂದ ತರಬೇಕು, ಹೊರಡಬೇಕು. ಈ ವಿಷಯ ರಾವಣನಿಗೆಲ್ಲ ಗೊತ್ತಾಗ್ತಾ ಇದೆ. ಒಂದು ರೇಡಿಯೋ ಮೆಸೇಜಸ್ ಬರ್ತಾ ಇರುತ್ತೆ ಯುದ್ಧಭೂಮಿಯಿಂದ, ಹನುಮಂತ ಹೋಗ್ತಾ ಇದ್ದಾನೆ ಕ್ಷೀರ ಸಮುದ್ರಕ್ಕೆ ಹೋಗಿ ಅಲ್ಲಿಂದ ಔಷಧಿಗಳನ್ನು ತರಲಿಕ್ಕೆ ಅಂತ. ಆಗ ರಾವಣ ಕಾಲನೇಮಿಯನ್ನು ಕರೆಸ್ತಾನೆ. ಈ ಕಾಲನೇಮಿಯ ವೃತ್ತ ಅಂತ ಇದನ್ನ ರಾಮಾಯಣದ ಟೇಪ್ನಲ್ಲಿ ತೋರಿಸಿದ್ದಾರೆ. ಕಾಲನೇಮಿಯ ವೃತ್ತ ಅಂತ ಆನಂದ ರಾಮಾಯಣದಲ್ಲಿ ವಿಶೇಷವಾಗಿ ಬರುತ್ತೆ. ಮತ್ತು ವಾಲ್ಮೀಕಿ ರಾಮಾಯಣದ ಕೆಲವು ಪಾಠಗಳಲ್ಲಿ ಬರುತ್ತೆ. ವಾಲ್ಮೀಕಿ ರಾಮಾಯಣದಲ್ಲಿ 3 ಪಾಠ ಇದೆ, ದಕ್ಷಿಣಾದಿ ಪಾಠ, ಗೌಡಿಯ ಪಾಠ ಬಂಗಾಳದ ಪಾಠ ಒಂದು, ಇನ್ನೊಂದು ವಾಯವ್ಯ ಪಾಠ ಅಂತ ನಾರ್ತ್ ವೆಸ್ಟರ್ನ್ ರಿಸೆನ್ಷನ್. ಅದರಲ್ಲಿ ದಕ್ಷಿಣಾದಿ ಪಾಠದಲ್ಲಿ ಇಲ್ಲ, ಮತ್ತೊಂದು ಪಾಠದಲ್ಲಿ ಇದೆ. ಕಾಲನೇಮಿ ಎಂಬತಕ್ಕಂತಹ ಮಾಯಾವಿ ರಾಕ್ಷಸನನ್ನ ರಾವಣ ಕರೆಸ್ತಾನೆ. ಕರೆಸ್ಬಿಟ್ಟು ನೋಡು, ಹನುಮಂತ ಹೋಗ್ತಕ್ಕಂತಹ ದಾರಿಯಲ್ಲಿ ನೀನು ಒಂದು ಆಶ್ರಮವನ್ನು ಮಾಡಿಕೊಂಡು ಹೇಗಾದರೂ ಮಾಡಿ ಅವನನ್ನು ತಡೆ, ಅವನು ಹೆಚ್ಚು ಕಾಲ ತೆಗೆದುಕೊಳ್ಳೋ ಹಾಗೆ ಮಾಡು. ಕಾಲ ವಿಳಂಬ ಆಗ್ಬಿಟ್ಟು ರಾತ್ರಿ ಕಳೆದು ಹಗಲಾಗ್ಬಿಟ್ರೆ ಹನುಮಂತ ಅದನ್ನು ತರಲಿಕ್ಕಾಗುವುದಿಲ್ಲ, ತಂದರೂ ಕೂಡ ಲಕ್ಷ್ಮಣನ ಜೀವ ಉಳಿಯೋದಿಲ್ಲ. ಈ ಕಾಲನೇಮಿ ನೋಡಿ, ಮಾರೀಚನ ಹಾಗೆಯೇ ಸುಧಾರಿತನಾಗಿರ್ತಕ್ಕಂಥ ರಾಕ್ಷಸನಂತೆ ಅವನು. ಮಾರೀಚಸ್ಯ ಯಥಾರಣ್ಯೇ ಪುರಾಭೂ ಮೃಗರೂಪಿಣ ತಥೈವ ಮೇನ ಸಂದೇಹೋ ಭವಿಷ್ಯತಿ ದಶಾನನ. ರಾವಣ, ಇಂಥ ಕೆಲಸ ನನಗೆ ಯಾತಕ್ಕೆ ಕೊಡ್ತೀ? ಹಿಂದೆ ನೀನು ಮಾರೀಚನನ್ನ ಇಂಥ ಕೆಲಸಕ್ಕೆ ವಿನಿಯೋಗ ಮಾಡಿದೆ, ಕೊನೆಗೆ ಅವನ ಗತಿ ಏನಾಯ್ತು ನೋಡು, ನನ್ನ ಗತಿಯು ಹಾಗೆ ಆಗುತ್ತೆ, ಬೇಡ. ಸೀತಾಂ ಪ್ರಯಚ್ಛ ರಾಮಾಯ ರಾಜ್ಯಂ ದೇಹಿ ವಿಭೀಷಣಿ ವನಂ ಯಾಹಿ ಮಹಾಬಾಹೋ ರಮ್ಯಂ ಮುನಿಗಣಾಶ್ರಯಂ. ಇವನು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾನೆ. ಸೀತೆಯನ್ನ ರಾಮನಿಗೆ ಹಿಂತಿರುಗಿಸ್ಕೊಟ್ಬಿಡು, ಲಂಕಾ ರಾಜ್ಯವನ್ನು ವಿಭೀಷಣಿನ ಕೊಟ್ಬಿಡು, ನೀನು ಕಾಡಿಗೆ ಹೋಗು. ವಯಸ್ಸಾಯ್ತಲ್ಲ, ವಾನಪ್ರಸ್ಥಾಶ್ರಮ. ಭಜಸ್ವ ರಾಮಂ ಪರಿಪೂರ್ಣನೀಕಂ ವಿಹಾಯ ವೈರಂ ನಿಜ ಭಕ್ತಿಯುಕ್ತ ಹೃದಾ ಸದಾ ಭಾವಿತ ಭಾವರೂಪಂ ಅನಾಮರೂಪಂ ಪುರುಷಂ ಪುರಾಣಂ. ಶ್ರೀರಾಮಚಂದ್ರ ಪರಿಪೂರ್ಣ ಪುರುಷ. ಅವನು ಅವನಲ್ಲಿರ್ತಕ್ಕಂಥ ವೈರವನ್ನು ಬಿಟ್ಟು ಭಕ್ತಿಯಿಂದ ನಿನ್ನ ಹೃದಯದಲ್ಲಿ ಸದಾಕಾಲವೂ ಕೂಡ ಅವನನ್ನು ಭಜಿಸು. ಆದರೆ ರಾವಣ ಸುಮ್ಮನಿರ್ತಾನೆಯೇ, ಉರಿದು ಹೇಳ್ತಾನೆ. ಆಮೇಲೆ ಯಥಾ ಪ್ರಕಾರ ಮಾರಿಕಿನ ಹಾಗೆ ಇವನು ಯೋಚನೆ ಮಾಡಿದ, ನಾನು ಹೇಗಿದ್ರೂ ಸಾಯಬೇಕಾದ ಈ ರಾವಣನ ಕೈಯಲ್ಲಿ ಯಾಕೆ ಸಾಯೋದು, ರಾಮಭಕ್ತನಾಗಿರ್ತಕ್ಕಂಥ ಹನುಮಂತನ ಕೈಯಲ್ಲಿ ಸಾಯ್ತಿ ಅಂತ ಹೋದ. ಸರಿ, ದಾರಿಯಲ್ಲಿ ಋಷಿಯ ಹಾಗೆ ವೇಷ ಧರಿಸಿ ಒಂದು ಆಶ್ರಮವನ್ನು ಮಾಡಿಕೊಂಡು ರಾಮಭಜನೆ ಮಾಡ್ತಾ ಕೂತಿದ್ದ. ಹನುಮಂತ ಸ್ವಲ್ಪ ಸುಸ್ತಾಯಿತು ಅಂತ ಇಳಿತಾನೆ, ಅವನಿಗೆ ಆತಿಥ್ಯದ ಆಹ್ವಾನವನ್ನು ಕೊಡ್ತಾನೆ. ಅನಂತರ ಪಕ್ಕದಲ್ಲೇ ಒಂದು ಕೊಳ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಾ, ನಾನು ಫಲಮೂಲಾದಿಗಳನ್ನೆಲ್ಲ ತೆಗೆದಿಟ್ಟಿರ್ತೀನಿ ಅಂತ ಹೇಳ್ತಾನೆ. ಹನುಮಂತ ಕೊಳದ ಒಳಕ್ಕೆ ಸ್ನಾನಕ್ಕೆ ಇಳಿತಾನೆ. ಸ್ನಾನಕ್ಕೆ ಇಳಿದಾಗ ಅಲ್ಲಿ ಒಂದು ಮೊಸಳೆ ಬಂದು ಇವನನ್ನು ಹಿಡಿದಾಕತ್ತೆ. ಹನುಮಂತ ಬಲಶಾಲಿ, ಆ ಮೊಸಳೆಯನ್ನು ಸೀಳಿ ಹಾಕ್ತಾನೆ.
ಮೊಸಳೆಯನ್ನು ಸೀಳಿ ಹಾಕಿ ಕೊಂದು ಹಾಕಿದಾಗ ಆ ಮೊಸಳೆಯ ಒಳಗಡೆಯಿಂದ ಒಬ್ಬಳು ಗಂಧರ್ವ ದೇವತೆ ಬರ್ತಾಳೆ. ಆಕೆ ಅವನು ಹೇಳ್ತಾಳೆ, ನನಗೆ ಶಾಪ ಬಂದಿತ್ತು, ಶಾಪದ ಫಲವಾಗಿ ನನಗೆ ಈ ಜನ್ಮ ಬಂದಿತ್ತು. ನನ್ನ ಪತಿ, ಶಾಪ ಕೊಟ್ಟಂತ ನನ್ನ ಪತಿ ನನಗೆ ಹೇಳಿದ್ದ, ಮುಂದೆ ಒಬ್ಬ ರಾಮಭಕ್ತನಾಗಿರ್ತಕ್ಕಂಥ ವಾನರ ಬಂದು ನಿನ್ನ ಶಾಪ ವಿಮೋಚನೆಯನ್ನು ಮಾಡ್ತಾನೆ ಅಂತ ನನಗೆ ಬಹಳ ಸಂತೋಷವಾಯಿತು, ನಿನ್ನಿಂದ ಉಪಕಾರವಾಯಿತು. ಒಂದು ವಿಷಯವನ್ನು ತಿಳಿಸ್ತೀನಿ, ಇಲ್ಲಿರ್ತಕ್ಕಂಥ ಋಷಿಯಲ್ಲ ಮುನಿಯಲ್ಲ, ಕಾಲನೇಮಿ ಎಂಬತಕ್ಕಂಥ ದುಷ್ಟ ರಾಕ್ಷಸ ಅವನು ರಾವಣನ ಮಾತನ್ನು ಕೇಳಿ ನಿನ್ನ ಮಾರ್ಗದಲ್ಲಿ ವಿಘ್ನವನ್ನು ಒಡ್ಲಿಕ್ಕಾಗಿ ಬಂದು ಕೂತಿದ್ದಾನೆ, ನೀನು ಅವನನ್ನು ಸಂಹರಿಸಿ ಮುಂದಕ್ಕೆ ಹೋಗು. ಈ ಕಪಟವನ್ನು ತಿಳಿದ ಮೇಲೆ ಹನುಮಂತ ಹಿಂತಿರುಗಿ ಬಂದು ಅವನ ಜೊತೆಗೆ ಯುದ್ಧ ಮಾಡಿ ಅವನನ್ನು ಸಂಹಾರ ಮಾಡಿ ಆನಂತರ ಮುಂದಕ್ಕೆ ಹೋಗಿ ಆ ಮೂಲಿಕೆಗಳನ್ನು ತರ್ತಾನೆ, ಲಕ್ಷ್ಮಣನ ಜೀವ ಉಳಿಯುತ್ತೆ. ಮತ್ತೆ ರಾಮರಾವಣರ ಯುದ್ಧವಾಗುತ್ತೆ, ಮೊದಲನೇ ಯುದ್ಧ. ವಾಲ್ಮೀಕಿಯಲ್ಲಿ ಬಂದಾಗಿ ಇಲ್ಲೂ ಕೂಡ ರಾವಣ ಪರಾಜಯವನ್ನು ಅನುಭವಿಸ್ತಾನೆ. ಪರಾಜಯ ಆದ ಮೇಲೆ ಸ್ವಲ್ಪ ಜ್ಞಾನೋದಯವಾಗುತ್ತೆ. ಹೇಳ್ತಾನೆ, ಮಾನುಷೋ ಹಿ ನಮಾಂ ಹಂತುಂ ಶಕ್ತೋಸ್ತಿ ಭುವಿ ಕಶ್ಚನ ತಥೋ ನಾರಾಯಣ ಸಾಕ್ಷಾತ್ ಮಾನುಷೋ ಭೂನ್ನ ಸಂಶಯ. ನನಗೆ ಬಂದಿರತಕ್ಕಂಥ ವರಗಳ ಪ್ರಕಾರ ಯಾವ ಸಾಮಾನ್ಯ ಮನುಷ್ಯನೂ ನನ್ನನ್ನು ಜಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈ ರಾಮಚಂದ್ರ ನನ್ನನ್ನು ಜಯಿಸಿದಾನೆ ಅಂತ ಅಂದ ಮೇಲೆ ಇವನು ಸಾಮಾನ್ಯ ಮಾನವನಲ್ಲ, ಸಾಕ್ಷಾತ್ ನಾರಾಯಣನೇ ಇರಬೇಕು ಅಂತ ಅವನಿಗೆ ಸಂಶಯ ಬರುತ್ತಂತೆ. ಆಗ ಇದಾದ್ಮೇಲೆ ಕುಂಭಕರ್ಣನ ಎಬ್ಬಿಸ್ತಾರೆ. ವಾಲ್ಮೀಕಿ ರಾಮಾಯಣದಲ್ಲಿದ್ದ ಹಾಗೆ ವಿಸ್ತಾರವಾದ ವಿವರಣೆಗಳು ಅಧ್ಯಾತ್ಮ ರಾಮಾಯಣದಲ್ಲಿ ಇಲ್ಲ, ಯಾಕೆಂದ್ರೆ ಚಿಕ್ಕ ಗ್ರಂಥ ಇದು. ವಾಲ್ಮೀಕಿ 24,000, ಇದು 2,400 ಶ್ಲೋಕ ಅಷ್ಟೇನೆ. ಕುಂಭಕರ್ಣನ ಎಬ್ಬಿಸಿ ಕರೆಸಿದ ಮೇಲೆ ಅವನು ಹೇಳ್ತಾನೆ, ಪುರ ಮಂತ್ರ ವಿಚಾರೇತೆ ಗದಿತಂ ಯನ್ಮಯ ನೃಪ ಪೂರ್ವಂ ಏವ ಮಯ ಪ್ರೋಕ್ತೋ ರಾಮೋ ನಾರಾಯಣ ಫಲಃ ಸೀತಾಚ ಯೋಗಮಾಯೇತಿ ಬೋಧಿತೋಪಿ ನ ಬುಧ್ಯಸೇ. ಹಿಂದೆ ನಡೆದಂತಹ ಮಂತ್ರಾಲೋಚನಾ ಸಭೆಯಲ್ಲೇ ನಾನು ನಿನ್ನ ಈ ಮಾತನ್ನು ಹೇಳಿದ್ನಪ್ಪ, ರಾಮ ಸಾಕ್ಷಾತ್ ನಾರಾಯಣ, ಸೀತೆ ಅವನ ಯೋಗ ಮಾಯಾ ಶಕ್ತಿ, ತ್ಯಜವೈರಂ ಭಜಸ್ವಾದ್ಯ ಮಯಾಮಾನುಷ ವಿಗ್ರಹಂ ಭಜತೋ ಭಕ್ತಿ ಭಾವೇನ ಪ್ರಸೀದತಿ ರಘೂತ್ತಮ. ಆತನಲ್ಲಿರ್ತಕ್ಕಂಥ ವೈರವನ್ನು ತ್ಯಜಿಸು, ಆ ಮಾಯಾಮಾನುಷ ವಿಗ್ರಹನಾಗಿರ್ತಕ್ಕಂಥ ಪರಮಾತ್ಮನಾಗಿದ್ದರೂ ಮಾಯೆಯಿಂದ ಮನುಷ್ಯ ರೂಪವನ್ನು ಧರಿಸಿ ಬಂದಿರತಕ್ಕಂಥ ರಘೂತ್ತಮನನ್ನ ಆಶ್ರಯಿಸು. ನೀನು ಆ ರೀತಿ ಭಕ್ತಿ ಭಾವದಿಂದ ಆತನನ್ನು ಭಜಿಸಿದರೆ ಖಂಡಿತವಾಗಿ ಆತ ನಿನಗೆ ಒಲಿತಾನೆ. ಭಕ್ತಿರ್ಜನಿತ್ರಿ ಜ್ಞಾನಸ್ಯ ಭಕ್ತಿರ್ ಮೋಕ್ಷ ಪ್ರದಾಯಿನಿ. ಭಕ್ತಿ ಏನ್ ಮಾಡುತ್ತೆ? ನಮಗೆ ಜ್ಞಾನವನ್ನು ಕೊಡುತ್ತೆ, ಮೋಕ್ಷವನ್ನು ಕೊಡುತ್ತೆ. ಸುಲಭವಾಗಿರ್ತಕ್ಕಂಥ ಭಕ್ತಿ ಮಾರ್ಗದಿಂದ ಶ್ರೀರಾಮನ ಪಾದವನ್ನು ಆಶ್ರಯಿಸುವುದರಿಂದ ಎಲ್ಲವನ್ನೂ ಪಡೆಯಬಹುದು. ಅವತಾರಾಸ್ಸು ಬಹವಃ ವಿಷ್ಣೋರ್ ಲೀಲಾನುಕಾರಿಣ ತೇಷಾಂ ಸಹಸ್ರ ಸದೃಶೋ ರಾಮೋ ಜ್ಞಾನಮಯ ಶಿವ. ಅವತಾರಗಳು, ಪರಮಾತ್ಮನ ಅವತಾರಗಳು ನೂರಾರಿರಬಹುದು. ಅಂತಹ ಸಾವಿರಾರು ಅವತಾರಗಳನ್ನು ಒಂದು ಕಡೆ ಸೇರಿಸಿದರೆ ಒಬ್ಬ ರಾಮ ಆಗ್ತಾನಂತೆ, ರಾಮನ ಹಿರಿಮೆ. ಆದ್ದರಿಂದ ಜ್ಞಾನಮಯನಾಗಿರ್ತಕ್ಕಂಥ ಸಾಕ್ಷಾತ್ ಶಿವನೇ ಆಗಿರತಕ್ಕಂಥ ರಾಮನನ್ನ ನಿಪುಣರಾಗಿರ್ತಕ್ಕಂಥವ್ರು ಭಜಿಸ್ತಾರೆ. ರಾಮಂ ಭಜಂತಿ ನಿಪುಣಾಃ ಮನಸಾ ವಚಸಾನಿಶಂ ಅನಾಯಾಸೇನ ಸಂಸಾರಂ ತೀರ್ಥ್ವಾ ಯಾಂತಿ ಹರೇ ಪದಂ. ನಿಪುಣರಾಗಿರ್ತಕ್ಕಂಥವ್ರು ಏನ್ ಮಾಡ್ತಾರೆ? ಮನಸ್ಸಿನಿಂದ ಮತ್ತು ಬಾಯಿಯಿಂದ ಶ್ರೀರಾಮಚಂದ್ರನನ್ನೇ ಭಜಿಸ್ತಾ ಸುಲಭವಾಗಿ ಸಂಸಾರ ಸಾಗರವನ್ನು ದಾಟಿಬಿಡ್ತಾರೆ. ಯಥಾ ಪ್ರಕಾರ ರಾವಣನಿಗೆ ಕೋಪ ಬರುತ್ತೆ, ಕುಂಭಕರ್ಣ ವಿಧಿ ಇಲ್ಲದೆ ಯುದ್ಧಕ್ಕೆ ಹೋಗ್ತಾನೆ. ಯುದ್ಧ ಭೂಮಿಯಲ್ಲಿ ವಿಭೀಷಣ ಅಡ್ಡ ಬಂದು ಯುದ್ಧ ಮಾಡಲ್ಲ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಅವನು ವಿಭೀಷಣ ಗದೆಯನ್ನು ತೆಗೆದುಕೊಂಡು
ರಾಮನಿಗೂ ಕುಂಭಕರ್ಣನ ಮಧ್ಯೆ ಬರ್ತಾನೆ. ಕುಂಭಕರ್ಣ ರಾಮನ ಮೇಲೆ ಆಕ್ರಮಣ ಮಾಡೋಕ್ ಮುಂಚೆ ನಾನು ಹೋಗಿ ಯುದ್ಧ ಮಾಡ್ತೀನಿ ರಾಮನ ರಕ್ಷಣೆಗಾಗಿ ಅಂತ. ಇಲ್ಲಿ ಮಧ್ಯೆ ಬರ್ತಾನೆ, ಆದ್ರೆ ಯುದ್ಧ ಮಾಡೋದಕ್ಕೋಸ್ಕರ ಅಲ್ಲ, ಅಣ್ಣನಿಗೆ ಪ್ರಣಾಮ ಮಾಡಲಿಕ್ಕಾಗಿ. ಆಗ ಕುಂಭಕರ್ಣ ಹೇಳ್ತಾನೆ, ವತ್ಸತ್ವಂ ಜೀವ ರಾಮ ಪದಾಶ್ರಯಂ ಕುಲ ಸಂರಕ್ಷಣಾರ್ಥಾಯ ರಾಕ್ಷಸಾನಾಂ ಹಿತಾಯ ಚ ಮಹಾಭಾಗವತೋಸಿತ್ವಂ ಪುರಾವೇ ನಾರದಾಚ್ಯುತಂ. ಅಯ್ಯ ಮಗು, ವತ್ಸ ಪ್ರೀತಿಯಿಂದ ಹೇಳ್ತಾ ಇದ್ದಾನೆ, ನೀನು ಜೀವಿಸು, ಶ್ರೀರಾಮಚಂದ್ರನ ಪಾದವನ್ನು ಆಶ್ರಯಿಸಿ ನೀನು ಜೀವಿಸು, ನಮ್ಮ ಕುಲವನ್ನು ರಕ್ಷಿಸಲಿಕ್ಕಾಗಿ ನೀನು ಜೀವಿಸು, ರಾಕ್ಷಸರ ಹಿತಕ್ಕಾಗಿ ನೀನು ಜೀವಿಸು. ನೀನು ಸಾಮಾನ್ಯನಲ್ಲ, ಮಹಾಭಾಗವತ ನೀನು, ಅಂದರೆ ಬಹಳ ದೊಡ್ಡ ಭಕ್ತ ನೀನು. ನನಗೆ ಹಿಂದೇನೆ ನಾರದ ಮಹರ್ಷಿಗಳು ಹೇಳಿದ್ರು, ನಾವೆಲ್ಲ ನಾಶವಾಗ್ತೀವಿ, ನಮ್ಮ ದೌಷ್ಟ್ಯದಿಂದ ನೀನೊಬ್ಬ ಮಾತ್ರ ಉಳ್ಕೊಂಡು ಧರ್ಮ ರಕ್ಷಣೆಗಾಗಿ ಉಳ್ಕೊಂಡು ನಮ್ಮ ಲಂಕೆಯನ್ನ ರಾಕ್ಷಸನ ಕಾಪಾಡ್ತೀಂತ. ಆದ್ರಿಂದ ಗಚ್ಚತಾತ, ಹೋಗು, ನನಗೆ ಅಡ್ಡ ಬರಬೇಡ. ಆನಂತರ ಶ್ರೀರಾಮಚಂದ್ರನಿಂದ ಕುಂಭಕರ್ಣನ ವಧೆಯಾಗತ್ತೆ. ಕುಂಭಕರ್ಣನ ವಧೆ ಆದ ಕೂಡಲೇ ದೇವತೆಗಳು, ಗಂಧರ್ವರು, ಋಷಿಗಳು, ಪನ್ನವರೆಲ್ಲ ಸೇರಿಬಿಟ್ಟು ಬಹಳ ಆನಂದದಿಂದ ಉತ್ಸವವನ್ನು ಆಚರಿಸ್ತಾರಂತೆ. ಅವರ ಲೀಡರ್ ಮುಖ್ಯ ಅವರಲ್ಲಿ ನಾರದ ಮಹರ್ಷಿ. ನಾರದ ಮಹರ್ಷಿಗಳು ಮುಂದೆ ಬಂದು ಪ್ರಾರ್ಥನೆ ಮಾಡ್ತಾರಂತೆ. ಸೊಸಾಗಿರ್ತಕ್ಕಂಥ ಪ್ರಾರ್ಥನೆ ಇದು. ದೇವ ದೇವ ಜಗನ್ನಾಥ ಪರಮಾತ್ಮನ್ ಸನಾತನ ನಾರಾಯಣ ಅಖಿಲಾಧಾರ ವಿಶ್ವಸಾಕ್ಷಿನ್ ನಮೋಸ್ತುತಿ. ಉನ್ಮೀಲಯನ್ ಸೃಜಸ್ಯೇತತ್ ನೇತ್ರೇ ರಾಮ ಜಗತ್ರಯಂ ಉಪಸಂಹ್ರಿಯತೆ ಸರ್ವಂ ತ್ವಯಾ ಚಕ್ಷುರ್ ನಿಮೀಲನಾತ್. ನಿನ್ನ ಕಣ್ಣಿನ ಉನ್ಮೀಲನ ನಿಮೀಲನ, ಮುಚ್ಚುವುದು ತೆಗೆಯುವುದು. ಕಣ್ಣನ್ನು ತೆಗೆದರೆ ಮೂರು ಜಗತ್ತುಗಳು ಸೃಷ್ಟವಾಗುತ್ತವೆ, ಕಣ್ಣನ್ನು ಮುಚ್ಚಿದರೆ ಮೂರರ ಉಪಸಂಹಾರವಾಗುತ್ತೆ. ಅಂತಹ ಅದ್ಭುತನಾಗಿರ್ತಕ್ಕಂಥ ಪರಮಾತ್ಮ ನೀನು. ಮಾಯಯಾ ಕ್ರೀಡತೋ ದೇವ ನ ವಿರೋಧೋ ಮನಾಕಪಿ ರಶ್ಮಿಜಾಲಂ ರವೇರ್ಯದ್ವತ್ ದೃಶ್ಯತೆ ಜಲವದ್ಭ್ರಮಾತ್. ನೀನು ಮಾಯೆಯಿಂದ ಈ ಲೋಕದಲ್ಲಿ ಆಟವಾಡ್ತಾ ಇದೆ, ನಿನಗೆ ವಿರೋಧವನ್ನು ಉಂಟು ಮಾಡತಕ್ಕಂಥ ಅವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಕಥಂ ದೃಶ್ಯಂ ಭವೇತ್ ದೇವ ದೃಶ್ಯಾಭಾವೇ ಭಜೇತ್ ಕಥಂ ಅತಸ್ತವಾವತಾರೇಶು ರೂಪಾಣಿ ನಿಪುಣಾ ಭುವಿ. ಈ ಸೂರ್ಯನ ಕಿರಣಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ, ಹಾಗೆಯೇ ಭಗವಂತನನ್ನು ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ನಾಮ ರೂಪರಹಿತನಾಗಿರತಕ್ಕಂಥ ಅಂಥ ಪರಮಾತ್ಮನನ್ನು ನಾವು ಕಣ್ಣಿಂದ ಕಾಣಬೇಕಾದರೆ ಕೇವಲ ಅವತಾರಗಳ ಮೂಲಕ ಮಾತ್ರ ಸಾಧ್ಯ. ಅತಃ ತವ ಅವತಾರೇಶು ರೂಪಾಣಿ ನಿಪುಣಾ ಭುವಿ ಭಜಂತಿ ಬುದ್ಧಿ ಸಂಪನ್ನಾಹ ತರಂತ್ಯವ ಭವಾರ್ಣವಂ. ನೀನು ಯಾವಾಗ ಯಾವಾಗ ಈ ಭೂಲೋಕದಲ್ಲಿ ಅವತಾರ ಮಾಡ್ತೀಯೋ, ಅವತಾರ ಮಾಡಿರ್ತಕ್ಕಂತಹ ನಿನ್ನ ರೂಪವನ್ನು ಕಣ್ಣಿಂದ ಕಂಡು ನಿನ್ನನ್ನು ಭಜಿಸಿ ಉಪಾಸನೆ ಮಾಡಿ ನಿನ್ನ ನಾಮವನ್ನ ಜಪ ಮಾಡಿ ತ್ವನ್ನಾಮಸ್ಮರತಾಂ ನಿತ್ಯಂ ತ್ವದ್ರೂಪಂ ಅಪಿ ಮಾನಸೇ ತ್ವತ್ಪೂಜಾ ನಿರತಾನಾಂ ತೇ ಕಥಾಮೃತ ಪರಾತ್ಮನಾಂ. ಹಾಗೆ ನಿನ್ನ ಪೂಜೆಯಲ್ಲಿ ನಿರತರಾಗಿರ್ತಕ್ಕಂಥವರು, ನಿನ್ನ ಕಥೆಯನ್ನು ಕಿವಿಯಲ್ಲಿ ಕೇಳ್ತಾ ಇರತಕ್ಕಂಥವರು, ನಿನ್ನ ಭಕ್ತರ ಸಂಘವನ್ನು ಮಾಡ್ತಾ ಇರತಕ್ಕಂಥವರು ಅವರಿಗೆ ಸಂಸಾರೋ ಗೋಷ್ಪದಾಯತೆ. ಈ ಸಂಸಾರ ಎಂಬತಕ್ಕಂಥದ್ದು ಕೇವಲ ಹಸುವಿನ ಹೆಜ್ಜೆಯ ಹಾಗೆ ಅತ್ಯಂತ ಚಿಕ್ಕದಾಗತ್ತೆ, ಬಹಳ ಸುಲಭವಾಗಿ ಅದನ್ನ ದಾಟ್ಕೊಂಡು ಹೋಗ್ತಾರೆ. ಹೀಗೆ ಅಧ್ಯಾತ್ಮ ರಾಮಾಯಣದಲ್ಲಿ ಈ ವಿವರವನ್ನ ಕಾಣುತ್ತೇವೆ. ಇದಾದ್ಮೇಲೆ ಮುಂದಿನ ನಾಮ ರಾಕ್ಷಸ ಸಂಘ ವಿಮರ್ದಕ ರಾಮ, ಅದಾದ್ಮೇಲೆ ಅಹಿಮಹಿ ರಾವಣ, ಅಲ್ಲಿಂದ ಮುಂದೆ ರಾವಣನ ವಧೆಯಾಗುತ್ತೆ. ಅಹಿರಾವಣ ಮಹಿರಾವಣರ ಕಥೆಯನ್ನ ಆನಂತರ ಹೇಳೋಣ. ಈಗ ಎರಡಕ್ಕೂ ಮಧ್ಯೆ ಬೇಕಾದಷ್ಟು ಯುದ್ಧ ನಡೆದು ಹೋಗಿದೆ. ಕುಂಭಕರ್ಣನ ವಧೆಯಾಯಿತು, ಅಹಿರಾವಣ ಮಹಿರಾವಣರ ವಧೆ ಆಗುವುದಕ್ಕೆ ಮುಂಚೆ ಅನೇಕ ಜನ ರಾಕ್ಷಸರನ್ನ ಶ್ರೀರಾಮಚಂದ್ರ ಮತ್ತು ವಾನರ ಸೈನ್ಯ ಮತ್ತು ಇತರರು ಸಾಯಿಸ್ತಾರೆ.
ದೇವಾಂತಕ ನರಾಂತಕ ಅತಿಕಾಯ ತ್ರಿಶಿರ ಈ ನಾಲ್ಕು ಜನರು ಕೂಡ ರಾವಣನ ಪುತ್ರರಂತೆ. ರಾವಣನಿಗೆ ಬೇಕಾದಷ್ಟು ಜನ ಪತ್ನಿಯರಿದ್ದರು, ಅನೇಕ ಜನ ಪುತ್ರರು ಕೂಡ ಇದ್ದರು. ಒಬ್ಬೊಬ್ಬರು ಕೂಡ ಬಹಳ ಪರಾಕ್ರಮಿಯ ಆಗಿರ್ತಕ್ಕಂಥವ್ರು. ಅವ್ರನ್ನೆಲ್ಲ ಕಳಿಸಿಕೊಡ್ತಾನೆ ಯುದ್ಧ ಭೂಮಿಗೆ. ಇವರೇನ್ ಮಾಡ್ತಾರಂತೆ, ನಾಲ್ಕು ಜನ ಒಟ್ಟಾಗಿ ಬರ್ತಾರಂತೆ. ಬರುವಾಗ ಸುಮ್ಮನೆ ಬರಲ್ವಂತೆ. ಸ್ವಾರಸ್ಯಕರವಾಗಿರ್ತಕ್ಕಂಥ ಅಂಶ, ಸರ್ವೌಷಧೀಭಿ ಗಂಧೈಶ್ಚ ಸಮಾಲಭ್ಯ ಮಹಾಬಲಾಹ ನಿರ್ಜಗ್ಮುರ್ನೈರುತ ಶ್ರೇಷ್ಠಾಹ ಷಡೇತೆ ಯುದ್ಧ ಕಾಂಕ್ಷಿಣ ಕೋಷ್ಠಂ ಮಾಂಸಿ ಹರಿದ್ರೇ ದ್ವೇ ಮುರಾಶೈಲೇಯ ಚಂದನೇ ವಚಾಚಂಪಕಂ ಮುಸ್ತಾಶ್ಚ ಸರ್ವೌಷಧ್ಯೋದಶ ಸ್ಮೃತಾಹ. ಹತ್ತು ಮೂಲಿಕೆಗಳು ಉಂಟು. ಈ ಹತ್ತು ಮೂಲಿಕೆಗಳಿಗೆ ಸರ್ವೌಷಧೀಯತೆ ಹೆಸರಂತೆ. ನಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ ಮಲ್ಟಿಪರ್ಪಸ್ ಡ್ರಗ್ಸ್ ಅಂತ ಹೇಳಬಹುದು. ಅವರು ಯುದ್ಧಕ್ಕೆ ಬರೋಕ್ ಮುಂಚೆನೆ ಈ ಹತ್ತು ಔಷಧಿಗಳನ್ನ ಗಂಟು ಕಟ್ಕೊಂಡು ಬರ್ತಾರಂತೆ. ಎಂಥದ್ದು? ಈ ಚರ್ಮ ಕಿತ್ತು ಹೋದರೆ ಚರ್ಮ ಮತ್ತೆ ಬೆಳೆಯೋ ಹಾಗೆ ಮಾಡತಕ್ಕಂಥದ್ದು, ರಕ್ತದಲ್ಲಿ ವಿಷ ಬಂದರೆ ಅದನ್ನು ಹೋಗಿಸ್ತಕ್ಕಂಥದ್ದು, ಮೂಳೆ ಮುರಿದ್ರೆ ಅದನ್ನು ಸಹಿ ಮಾಡತಕ್ಕಂಥದ್ದು, ಪ್ರಾಣ ಹೋದರೆ ಪ್ರಾಣ ಬರೆಸ್ತಕ್ಕಂಥದ್ದು, ಕೋಷ್ಠ ಜಟಾಮಾಂಸಿ ಅರಿಶಿನ ಮರದ ಅರಿಶಿನ ಮುರಾ ಕಲ್ನಾರು ಚಂದನ ಬಜೆ ಸಂಪಗೆ ತುಂಗೆ ಗೆಡ್ಡೆ ಈ ಹತ್ತು ಮೂಲಿಕೆಗಳಿಗೆ ಸರ್ವೌಷಧಿ ಅಂತ ಹೆಸರಂತೆ. ಅದನ್ನೆಲ್ಲ ಕಟ್ಕೊಂಡು ಬರ್ತಾರಂತೆ. ಸರಿ, ನರಾಂತಕ ಬಹಳ ಪರಾಕ್ರಮಿಯಾಗಿರ್ತಕ್ಕಂಥ ರಾಕ್ಷಸ, ಅವನು ಅಂಗದನಿಂದ ಹತನಾಗ್ತಾನೆ. ಅದನ್ನು ಕಂಡು ಶ್ರೀರಾಮಚಂದ್ರನು ಕೂಡ ಆಶ್ಚರ್ಯವಾಯಿತಂತೆ. ವಿಶಿಷ್ಮಿಯೇ ಸಹ ಅಪಿ ಅತಿ ವೀರ್ಯ ವಿಕ್ರಮ. ನರಾಂತಕನ ಪರಾಕ್ರಮವನ್ನು ನೋಡಿ ರಾಮನಿಗೂ ಕೂಡ ಆಶ್ಚರ್ಯವಾಯಿತಂತೆ. ಅಂತಹ ಪರಾಕ್ರಮಿಯನ್ನ ಅಂಗದ ಸಂಹರಿಸ್ತಾನೆ. ದೇವಾಂತಕ ತ್ರಿಶಿರಸ್ ಇವರನ್ನ ಹನುಮಂತ ಸಂಹರಿಸ್ತಾನೆ. ಹಾಗೆಯೇ ರಿಕ್ಷ ಎಂಬತಕ್ಕಂಥ ವಾನರ ಮಹಾಪಾರ್ಷ್ಣನ ಸಂಹರಿಸ್ತಾನೆ. ಈಗ ಅತಿಕಾಯ ಎಂಬತಕ್ಕಂಥ ಮತ್ತೊಬ್ಬ ಬರ್ತಾನೆ ಯುದ್ಧಕ್ಕೆ. ರಾವಣನ ಪತ್ನಿಯರಲ್ಲಿ ಮಂದೋದರಿ ಆದ ಮೇಲೆ ಎರಡನೆಯವಳು ಧಾನ್ಯ ಮಾಲಿನಿ ಅಂತ. ಈ ಧಾನ್ಯ ಮಾಲಿನಿಯ ಮಗ ಅತಿಕಾಯ. ಅತಿಕಾಯ ಯುದ್ಧಕ್ಕೆ ಬಂದಾಗ ವಾನರೆಲ್ಲ ಹೆದರ್ಕೊಂಡು ಬಿಡ್ತಾರೆ. ಅವನು ಹೆಸರಿಗೆ ತಕ್ಕಂತೆ ಅತಿಕಾಯ, ಬಹಳ ದೊಡ್ಡ ಶರೀರ ಅಂತ ಎಲ್ಲ ಹೆದರಿ ಓಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ರಾಮ ಕೇಳ್ತಾನೆ ಇವ್ರು ಯಾರು ಅಂತಂದ್ಬಿಟ್ಟು ವಿಭೀಷಣವನ್ನ ವಿವರಿಸ್ತಾನೆ. ನೋಡಿ, ವಿಭೀಷಣನ ಶಬ್ದಗಳಲ್ಲಿ ಅತಿಕಾಯನ ವರ್ಣನೆ. ಇವನು ರಾವಣ ಧಾನ್ಯ ಮಾಲಿನಿಯವರ ಪುತ್ರ, ವೃದ್ಧಸೇವಿ, ಹಿರಿಯರನ್ನ ಬಹಳವಾಗಿ ಭಕ್ತಿಯಿಂದ ಸೇವೆ ಮಾಡಿದ್ದಾನೆ. ಬಹಳ ಒಳ್ಳೆ ಮನುಷ್ಯ, ಹಿರಿಯರನ್ನ ಸೇವೆ ಮಾಡಿದ್ದಾನೆ. ವೃದ್ಧಸೇವಿ ಶ್ರುತಿಧರ, ಬೇಕಾದಷ್ಟು ಕೇಳಿದಾನೆ ಶಾಸ್ತ್ರಗಳನ್ನ, ಕೇಳಿದ್ದನ್ನ ಮನಸ್ಸಿನಲ್ಲಿ ಧರಿಸಿದಾನೆ. ಗುಡ್ ಮೆಮೊರಿ. ಸರ್ವ ಅಸ್ತ್ರ ವಿದುಷಾಂ ವರಹ, ಎಲ್ಲ ರೀತಿಯ ಅಸ್ತ್ರಗಳನ್ನು ತಿಳ್ಕೊಂಡಿರ್ತಕ್ಕಂಥ ಅವರಲ್ಲಿ ಶ್ರೇಷ್ಠ. ಶಸ್ತ್ರ ಅಂದ್ರೆ ಕೈಯಲ್ಲಿ ನೇರವಾಗಿ ಹಿಡಿದುಕೊಂಡು ಪ್ರಯೋಗಿಸ್ತಕ್ಕಂಥದ್ದು, ಅಸ್ತ್ರ ಅಂತಂದ್ರೆ ಬಿಡ್ತಕ್ಕಂಥದ್ದು, ಮಿಸೈಲ್ಸ್, ಬಾಣ ಅಸ್ತ್ರ. ಈ ಅಸ್ತ್ರಗಳ ಅಸ್ತ್ರವಿದ್ಯೆಯಲ್ಲಿ ಬಹಳ ಪರಿಣತನಾಗಿರ್ತಕ್ಕಂಥವನು. ಏತೇನ ಆರಾಧಿತೋ ಬ್ರಹ್ಮ ತಪಸ ಭಾವಿತಾತ್ಮನ ಅಸ್ತ್ರಾಣಿ ಚ ಅಪಿ ಅವಾಪ್ತಾನಿ ರಿಪವಶ್ಚ ಪರಾಜಿತಾಹ. ಇವನು ತಪಸ್ಸಿನಿಂದ ಚತುರ್ಮುಖ ಬ್ರಹ್ಮನನ್ನ ಆರಾಧಿಸಿ ಒಲಿಸಿಕೊಂಡಿದ್ದಾನೆ. ಆತನಿವನಿಗೆ ಅನೇಕ ರೀತಿಯ ಅಸ್ತ್ರಗಳನ್ನು ಕೊಟ್ಟಿದ್ದಾನೆ. ಈ ಅಸ್ತ್ರಗಳಿಂದ ಹಿಂದೆ ಯುದ್ಧದಲ್ಲಿ ಎಲ್ಲರನ್ನೂ ಸೋಲಿಸಿದಾನೆ. ಅಷ್ಟೇ ಅಲ್ಲ, ಧೀಮಾ ಬುದ್ಧಿವಂತ ಅಂದರೆ ವಿಭೀಷಣನೇ, ಸತ್ಪುರುಷನಾಗಿರ್ತಕ್ಕಂಥ ವಿಭೀಷಣನೇ ಅತಿಕಾಯನನ್ನು ಹೊಗಳಬೇಕಾದ್ರೆ ಅತಿಕಾಯಿ ನಿಜವಾಗಿಯೂ ಕೂಡ ಉತ್ತಮ ವ್ಯಕ್ತಿ. ಧಾನ್ಯ ಮಾಲಿನಿ ಕೂಡ ರಾವಣನನ್ನ ಸೀತೆಯ ಮೇಲೆ ಆಕ್ರಮಣ ಮಾಡದೆ ಕೊಲ್ಲಕ್ಕೆ ಹೋದಾಗ ತಡೀತಾಳೆ, ಬೇಡ ಒಳ್ಳೇದಲ್ಲ ಅಂತ. ಆಕೆಯಲ್ಲಿ ಸತ್ತು ಗುಣ ತುಂಬಾ ಇತ್ತು. ಆಕೆಯ ಮಗ ಅಂದ್ರೆ ಎಲ್ಲ ರೀತಿಯಲ್ಲೂ ಕೂಡ ಉತ್ತಮ ವ್ಯಕ್ತಿ. ವೃದ್ಧ ಸೇವೆ ಶ್ರುತಿಧರ ಸರ್ವ ಅಸ್ತ್ರ
ವಿದುಷಾಂ ವರಹ ಇತ್ಯಾದಿ. ಆದರೆ ರಾವಣನ ಮಗನ ಹುಟ್ಟಿದ್ದೇ ತಪ್ಪಾಯಿತು ಅಂತ ಇಟ್ಕೊಳ್ಳಿ. ಮತ್ತು ತಂದೆ ಆಜ್ಞೆ ಕೊಟ್ಟ ಮೇಲೆ ಹೋಗಲೇಬೇಕು ಯುದ್ಧಕ್ಕೆ. ಬರ್ತಾನೆ ಲಕ್ಷ್ಮಣ, ಅವನಿಗೆ ಎದುರಾಗಿ ಬಂದು ಯುದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ, ಅತಿಕಾಯ ಹೋಗ, ನೀ ಚಿಕ್ಕ ಹುಡುಗ, ನನ್ನ ಜೊತೆಗೆ ಯಾಕೆ ಯುದ್ಧ ಮಾಡಲಿಕ್ಕೆ ಬರ್ತಿ ಅಂತ ಮೂದಲಿಸ್ತಾನೆ. ಮೂದಲಿಸಿದಾಗ ಲಕ್ಷ್ಮಣ ಹೇಳ್ತಾನೆ, ನ ವಾಕ್ಯ ಮಾತ್ರೇಣ ಭವಾನ್ ಪ್ರಧಾನೋ ನ ಕಥನಾತ್ ಸತ್ಪುರುಷ ಭವಂತಿ ಮಯಿ ಸ್ಥಿತೆ ಧನ್ವಿನಿ ಬಾಣಪಾಣ ಇದರ್ಶಯ ಸ್ವಾತ್ಮ ಬಲಂ ದುರಾತ್ಮನ್ ಬಾಲೋಯಮಿತಿ ವಿಜ್ಞಾಯ ನಮಾ ಅವಜ್ಞಾತು ಅರ್ಹಸಿ ಬಾಲೋ ವಾ ಯದಿ ವಾ ವೃದ್ಧೋ ಮೃತ್ಯುಂ ಜಾನೀಹಿ ಸಂಯುಗೇ ಬಾಲೇನ ವಿಷ್ಣುನಾ ಲೋಕಾಃ ತ್ರಯಃ ಕ್ರಾಂತಾಃ ತ್ರಿಭಿಕ್ರಮೈಹಿ. ನೀನು ಸುಮ್ಮನೆ ಜೋರಾಗಿ ಮಾತನಾಡಿಬಿಟ್ರೆ ದೊಡ್ಡವನಾಗ್ಬಿಡ್ತೀಯೋ? ನ ಕಥನ ಸತ್ಪುರುಷ ಭವಂತಿ, ತಮ್ಮ ವಿಷಯವನ್ನ ಜಂಬ ಹೊಡ್ಕೊಂಡ ಮಾತ್ರಕ್ಕೆ ಜನರು ಸತ್ಪುರುಷರು ದೊಡ್ಡವರು ಆಗೋದಿಲ್ಲ. ನಾನಿಲ್ಲಿ ಬಾಣರನ್ನು ಬಿಲ್ಲು ಬಾಣನ್ನು ಹಿಡ್ಕೊಂಡು ನಿಂತಿರುವಾಗ ನಿನ್ನ ಬಲವನ್ನು ಮುಂಚೆ ನನ್ನಲ್ಲಿ ತೋರಿಸು. ನಾನು ಬಾಲ, ವಯಸ್ಸಿನಲ್ಲಿ ಚಿಕ್ಕವನು ಅಂತ ನೀನು ಅವಮಾನ ಮಾಡಬೇಕಾಗಿಲ್ಲ. ಯಾತಕ್ಕೆ ಅಂತಂದ್ರೆ ಉದಾಹರಣೆ ಕೊಡ್ತಾನೆ, ಹಿಂದೆ ಬಾಲನಾಗಿದ್ದಂತ ಅವನು ವಾಮನ ಮೂರು ಲೋಕಗಳನ್ನು ಆಕ್ರಮಿಸಿದ ಜ್ಞಾಪಕ ಇಟ್ಕೋ. ಬಲಿಚಕ್ರವರ್ತಿ ಬಾಲ ಅಂತ ಹೇಳಿ ಅವನನ್ನ ಅವಮಾನ ಮಾಡ್ಲಿಕ್ಕೆ ನೋಡ್ದ ಆಗ್ಲಿಲ್ಲ. ನಾನು ಹಾಗೇನೆ. ಸರಿ, ಅವ ಇಬ್ಬರಿಗೂ ಯುದ್ಧ ಆಗತ್ತೆ, ಏನ್ ಮಾಡಿದ್ರು ಅತಿಕಾಯನನ್ನು ಯುದ್ಧದಲ್ಲಿ ಸೋಲಿಸ್ಲಿಕ್ಕೆ ಆಗಲ್ಲ ಲಕ್ಷ್ಮಣನಿಗೆ. ಹೀಗೆ ಭಯಂಕರ ಯುದ್ಧವಾಗ್ತಾ ಇದ್ರು ಕೂಡ ಅತಿಕಾಯನನ್ನು ಸೋಲಿಸ್ಲಿಕ್ಕೆ ಆಗದೇ ಇರತಕ್ಕಂತಹ ಸಂದರ್ಭದೇ ವಾಯುದೇವರು ಪ್ರತ್ಯಕ್ಷರಾಗ್ತಾರಂತಲ್ಲಿ ಪ್ರತ್ಯಕ್ಷರಾಗಿ ಲಕ್ಷ್ಮಣನಿಗೆ ಹೇಳ್ತಾರಂತೆ, ಅಪ್ಪ ಇವನು ಸಾಮಾನ್ಯ ವ್ಯಕ್ತಿಯಲ್ಲ, ಬ್ರಹ್ಮನಿಂದಲೇ ವರ ಪಡೆದಿರ್ತಕ್ಕಂಥ ಅವನು. ಆದ್ದರಿಂದ ಅವನನ್ನು ಕೊಲ್ಲಬೇಕಾದ್ರೆ ಬ್ರಹ್ಮಾಸ್ತ್ರ ಒಂದೇ ಒಂದು ದಾರಿ, ಬ್ರಹ್ಮಾಸ್ತ್ರವನ್ನು ಬಿಡು. ಆಗ ಲಕ್ಷ್ಮಣ ಬ್ರಹ್ಮಾಸ್ತ್ರವನ್ನು ಬಿಟ್ಟು ಅತಿಕಾಯನನ್ನು ವಧಿಸ್ತಾನೆ. ಬ್ರಹ್ಮಾಸ್ತ್ರ ಅಲ್ಟಿಮೇಟ್ ವೆಪನ್, ನಾವು ಈ ಪುರಾಣಗಳಲ್ಲೆಲ್ಲ ನೋಡ್ತೇವೆ. ಇದು ಹೈಡ್ರೋಜನ್ ಬಾಂಬೋ ನೈಟ್ರೋಜನ್ ಬಾಂಬೋ ಇದ್ದಾಗೆ ಅಂತ ಇಟ್ಕೊಳ್ಳಿ, ಅದಾದ್ಮೇಲೆ ಬೇರೆ ಇಲ್ವೇ ಇಲ್ಲ. ಬ್ರಹ್ಮಾಸ್ತ್ರಕ್ಕೆ ಇನ್ನೊಂದು ಬ್ರಹ್ಮಾಸ್ತ್ರ ಬಿಟ್ಟು ಅದನ್ನು ಉಪಶಮನಗೊಳಿಸ್ಬೇಕಷ್ಟೆ. ಮುಂದೆ ಬರುತ್ತೆ, ಇಂದ್ರಜಿತ್ನ ಜೊತೆಗೆ ಯುದ್ಧ ಮಾಡುವಾಗ ಲಕ್ಷ್ಮಣ ಬ್ರಹ್ಮಾಸ್ತ್ರ ಬಿಡ್ತೀನಿ ಅಂತ ಬರ್ತಾನೆ, ರಾಮ ಬೇಡ ಅಂತ ತಡೀತಾನೆ. ಈಗ ಅತಿಕಾಯನ ವಧೆಯಾಗುತ್ತೆ, ವಿಷಯ ರಾವಣನಿಗೆ ತಿಳಿಯುತ್ತೆ, ರಾವಣನಿಗೆ ಬಹಳವಾಗಿ ದುಃಖವಾಗುತ್ತೆ. ವಾಲ್ಮೀಕಿ ರಾಮಾಯಣದ ಶ್ಲೋಕಗಳು ನೋಡಿ, ತೇ ಸರ್ವೇ ನಿಹತಾ ಯುದ್ಧೇ ವಾನರೈ ಸುಮಹಾಬಲೈ ತನ್ನ ಪಶ್ಯಾಮ್ಯಹಂ ಯುದ್ಧೇ ಯೋಧ್ಯ ರಾಮಂ ಸ ಲಕ್ಷ್ಮಣಂ ಶಾಸಯೇತ್ ಸಬಲಂ ವೀರಂ ಸ ಸುಗ್ರೀವ ವಿಭೀಷಣಂ. ನನ್ನಲ್ಲಿ ಎಂಥೆಂತಹ ಯೋಧರಿದ್ದರೂ ಆ ಯೋಧರು ಎಂದಿಗೂ ಯಾವ ಯುದ್ಧದಲ್ಲೂ ಸೋತವರಲ್ಲ, ಎಲ್ಲಿಗೆ ಹೋದರೂ ಕೂಡ ಗೆದ್ದುಕೊಂಡು ಬರ್ತಾ ಇದ್ರು. ಅಂತಹ ಯೋಧರೆಲ್ಲ ಈ ಯುದ್ಧದಲ್ಲಿ ಒಬ್ಬರಾಗುತ್ತೊಬ್ರು ಸಾಯ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ವಾನರ ಸೈನ್ಯದಲ್ಲಿರ್ತಕ್ಕಂಥ ಮಹಾಬಲಶಾಲಿಗಳಿಂದ ಈ ರಾಮನನ್ನ ಈ ಲಕ್ಷ್ಮಣನನ್ನ ಕಂಟ್ರೋಲ್ ಮಾಡತಕ್ಕಂಥ ಅವ್ರು ಯಾರು ಅಂತ ನನ್ನ ಬುದ್ಧಿಗೆ ತೋಚ್ತಾ ಇಲ್ಲ. ರಾವಣನಿಗೆ ಬಹಳ ದುಃಖವಾಗಿದೆ. ಈಗ ಕ್ರಮೇಣ ಮನಸ್ಸಿನಲ್ಲಿ ಹತಾಶೆ ಉಂಟಾಗ್ತಾ ಇದೆ. ಅಹೋನು ಬಲವಾನ್ ರಾಮೋ ಮಹದಸ್ತ್ರ ಬಲಂಚ ವೈ. ನಿಜವಾಗಿಯೂ ಕೂಡ ಶ್ರೀರಾಮಚಂದ್ರ ಬಹಳ ಬಲವಂತ, ಅತ್ಯಂತ ಹೆಚ್ಚಿನ ಅಸ್ತ್ರಗಳ ಶಕ್ತಿ ಆತನಲ್ಲುಂಟು. ಯಸ್ಯ ವಿಕ್ರಮಂ ಆಸಾಧ್ಯ ರಾಕ್ಷಸ ನಿಧನಂ ಗತಃ. ಆತನ ಪರಾಕ್ರಮದಿಂದ ರಾಕ್ಷಸರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಯ್ತಾ ಇದ್ದಾರೆ. ಈಗ ಹೇಳ್ತಾನೆ ನೋಡಿ, ವಾಲ್ಮೀಕಿ ರಾಮಾಯಣದಲ್ಲಿ ಬರತಕ್ಕಂಥ ಮಾತು, ತಮ್ಮನ್ಯೇ ರಾಘವಂ ವೀರಂ
ನಾರಾಯಣಂ ಅನಾಮಯಂ. ವಾಲ್ಮೀಕಿ ಮೊದಲಿನಿಂದ ಕೊನೆಯವರೆಗೂ ಕೂಡ ಶ್ರೀರಾಮಚಂದ್ರನನ್ನ ಮಾನುಷ ರೂಪದಲ್ಲಿ ಚಿತ್ರಿಸಿದ್ರು. ಮಧ್ಯೆ ಮಧ್ಯೆ ಮಿಂಚಿನ ಹಾಗೆ ಅವನು ನಾರಾಯಣ ವಿಷ್ಣು ಪರಮಾತ್ಮ ಎಂಬತಕ್ಕಂಥ ಅಂಶವೂ ಕೂಡ ಮಧ್ಯೆ ಮಧ್ಯೆ ಬರುತ್ತೆ. ಆ ರಾಘವನು ವೀರನಾಗಿರ್ತಕ್ಕಂಥ ರಾಘವನು ಸಾಕ್ಷಾತ್ ನಾರಾಯಣನೇ ಎಂದು ನಾನು ತಿಳ್ಕೊಂಡಿದ್ದೇನೆ, ತಿಳ್ಕೋತಾ ಇದ್ದೇನೆ, ಅರ್ಥ ಮಾಡ್ಕೋತಾ ಇದ್ದಾನೆ. ಸರಿ, ಇದಾದ್ಮೇಲೆ ಇವನ ತಂದೆಯ ಅವಸ್ಥೆಯನ್ನ ದುಃಖವನ್ನು ನೋಡಿ ಮೇಘನಾದ ಬರ್ತಾನೆ. ಇಂದ್ರಜಿತ್ ಮಂದೋದರಿಯ ಮಗ, ಅವನು ಹುಟ್ಟಿದ ಕೂಡಲೇ ಮೇಘಗಳ ಹಾಗೆ ಗರ್ಜಿಸಿದಂತೆ ಮೇಘಗಳೆಲ್ಲ ಚದುರಿ ಹೋದುವಂತೆ. ಆದ್ರಿಂದ ಅವನಿಗೆ ಮೇಘನಾದ ಅಂತ ಹೆಸರು. ಇಂದ್ರನನ್ನು ಗೆದ್ದಿದ್ದಂತೆ ಅದರಿಂದ ಇಂದ್ರಜಿತ್ ಅಂತ ಹೆಸರು. ತಂದೆಗೆ ಧೈರ್ಯವನ್ನು ಕೊಟ್ಟು ಬರ್ತಾನೆ. ಇಂದ್ರಜಿತ್ತಿಗೆ ಒಂದು ವಿಶೇಷ ವಿದ್ಯೆ ಗೊತ್ತಿತ್ತು. ಲಂಕೆಯ ಹೊರಗಡೆ ಒಂದು ದೇವಸ್ಥಾನ ಇತ್ತು, ನಿಕುಂಭಿಳ ಅಂತ ಆ ದೇವತೆಯ ಹೆಸರು, ಗಾಳಿಯ ಒಂದು ರೂಪ. ಆ ನಿಕುಂಭಿಳ ದೇವಸ್ಥಾನದಲ್ಲಿ ಆಭಿಚಾರಿಕ ಹೋಮವನ್ನು ಮಾಡಿ ಆ ಹೋಮದಿಂದ ಹೋಮಾಗ್ನಿಯಿಂದ ಬರತಕ್ಕಂತಹ ರಥವನ್ನ ಕುದುರೆಗಳನ್ನ ಅಸ್ತ್ರಗಳನ್ನು ಧರಿಸಿ ಯುದ್ಧಕ್ಕೆ ಬರ್ತಾ ಇದ್ದ. ಆ ಯುದ್ಧ ಮುಗಿದ ಮೇಲೆ ಮತ್ತೆ ಆ ಅಸ್ತ್ರ ಮತ್ತು ರಥ ಕುದುರೆಗಳು ಅದೃಶ್ಯವಾಗ್ತಾ ಇದ್ದಂತೆ. ಅವನು ನಿಕುಂಭಿಳೆಯ ಪೂಜೆಯನ್ನ ಯಾಗವನ್ನು ಸಂಪೂರ್ಣ ಮಾಡಿದ್ದೇ ಆದರೆ ಅಲ್ಲಿಂದ ಬರ್ತಕ್ಕಂಥ ರಥವನ್ನ ಆಯುಧಗಳನ್ನು ಧರಿಸಿ ಯುದ್ಧಕ್ಕೆ ಬಂದದ್ದೇ ಆದರೆ ಯಾರೂ ಅವನನ್ನು ಗೆಲ್ಲೋಕ್ಕಾಗ್ತಾ ಇರಲಿಲ್ಲ. ಮತ್ತೊಂದು ವಿಷಯ ಅಂದರೆ ಅವನು ಅದೃಶ್ಯನ ಯುದ್ಧ ಮಾಡತಕ್ಕಂಥ ಶಕ್ತಿ ಅವನಿಗೆ ಸಿದ್ಧಿಸ್ತಾ ಇತ್ತು. ನಿಕುಂಭಿಳೆ ಎಂದರೆ ಲಂಕಾ ವಲಯದಲ್ಲಿರುವ ಭದ್ರಕಾಳಿ. ಆ ದೇವಾಲಯದ ಪರಿಸರ ಭೂಮಿಯನ್ನು ಅಲ್ಲಿರುವ ಆಲದ ಮರದ ಬುಡವನ್ನು ನಿಕುಂಭಿಳೆ ಎಂದು ವ್ಯವಹರಿಸಲಾಗಿದೆ. ಹೋಮ ಮಾಡಿದಾಗ ಬ್ರಹ್ಮಾಸ್ತ್ರವು ಮಾಯಿಕವಾದ ರಥಾಶ್ವಗಳು ಇಂದ್ರಜಿತ್ತಿಗೆ ದೊರೆಯುತ್ತಾ ಇದ್ದವು. ಒಂದು ಸಲ ಅವುಗಳನ್ನು ಉಪಯೋಗಿಸಿದ ಮೇಲೆ ನಿರುಪಯುಕ್ತವಾಗುತ್ತಿದ್ದವು. ಪುನಃ ಬೇಕಾದರೆ ಮತ್ತೆ ಹೋಮವನ್ನು ಮಾಡಬೇಕಾಗಿತ್ತು. ಮೊದಲನೇ ಸಲ ಹೋಮವನ್ನು ಮಾಡ್ತಾನೆ. ಹೋಮದಿಂದ ಬರ್ತಕ್ಕಂಥ ರಥವನ್ನ ಆಯುಧಗಳನ್ನು ಧರಿಸಿ ಯುದ್ಧಕ್ಕೆ ಬರ್ತಾನೆ. ಅದ್ಭುತವಾಗಿ ಯುದ್ಧವನ್ನು ಮಾಡ್ತಾನೆ. ಲಕ್ಷಗಟ್ಟಲೆಯಲ್ಲಿ ವಾನರು ಸಾಯ್ತಾರೆ. ರಾಮ ಲಕ್ಷ್ಮಣರಿಗೂ ಕೂಡ ಅವನನ್ನ ಎದುರಿಸಲಿಕ್ಕೆ ಆಗ್ತಾ ಇಲ್ಲ. ಆಗ ರಾಮ ಲಕ್ಷ್ಮಣನಿಗೆ ಒಂದು ಮಾತನ್ನು ಹೇಳ್ತಾನೆ, ಬ್ರಹ್ಮದೇವರ ವರದಿಂದ ಅವನು ಕೊಬ್ಬಿದ್ದಾನೆ, ಆದ್ದರಿಂದ ನಾವಿಬ್ಬರು ಕೂಡ ಮೂರ್ಛಿತರಾಗಿ ಬೀಳೋಣ. ನಾವು ಮೂರ್ಛಿತರಾಗಿ ಬಿದ್ದರೆ ನಾವು ಸತ್ತಿದ್ದೀವಿ ತಿಳ್ಕೊಂಡು ಅವನು ಹೊರಟೋಗ್ತಾನೆ. ಯಾವಾಗ ಅವನು ಹೊರಟೋಗ್ತಾನೋ ಅವಾಗ ನಮ್ಮ ವಾನರ ಸೈನ್ಯ ಉಳಿಯುತ್ತೆ, ಆನಂತರ ನಾವು ಅವನನ್ನು ವಿಚಾರಿಸ್ಕೊಳ್ಳೋಣ. ಸಮೀಕ್ಷಮಾನಃ ಪರಮಾದ್ಭುತ ಶ್ರೀರಾಮಸ್ತದಾ ಲಕ್ಷ್ಮಣ ನಿತ್ಯವಾಚ ಅಸೌ ಪುನರ್ಲಕ್ಷ್ಮಣ ರಾಕ್ಷಸೇಂದ್ರೋ ಬ್ರಹ್ಮಾಸ್ತ್ರಮಾಶ್ರಿತ್ಯ ಸುರೇಂದ್ರಶತ್ರು ನಿಪಾತಯಿತ್ವಾ ಹರಿಸೈನ್ಯಮುಗ್ರಂ ಅಸ್ಮಾನ್ ಶರೈರ್ ಅರ್ಧಯತಿ ಪ್ರಸಕ್ತಃ ಸ್ವಯಂಭುವಾ ದತ್ತವರೋ ಮಹಾತ್ಮ ಸಮಾಹಿತೋಂತರ್ಹಿತ ಭೀಮಕಾಯಃ ಕಥಂ ಶಕ್ಯೋ ಯುಧಿ ನಷ್ಟ ದೇಹೋ ನಿಹಂತು ಮಧ್ಯೇಂದ್ರ ಜಿಜುತ್ ಉದ್ಯತಾಸ್ತ್ರ ಮನ್ಯೇ ಸ್ವಯಂಭೂರ್ಭಗವಾನ್ ಅಚಿಂತ್ಯೋ ಯಸ್ಯೈತದಸ್ತ್ರಂ ಪ್ರಭವಶ್ಚ ಯೋಸ್ಯ ಬಾಣಾಪಾತಾಸ್ತು ನಿಹಾದ್ಯ ಧೀಮನ್ ಮಯಾ ಸಹ ವ್ಯಗ್ರಮನಾ ಸಹಸ್ವ. ವತ್ಸ ಲಕ್ಷ್ಮಣ, ಈ ರಾಕ್ಷಸೇಂದ್ರನು ಬ್ರಹ್ಮಾಸ್ತ್ರದ ಬಲವನ್ನು ಆಶ್ರಯಿಸಿದ್ದಾನೆ. ಕಪಿಸೇನೆಯನ್ನು ಉಗ್ರವಾಗಿ ಹೊಡೆದುರುಡಿಸಿ ಛಲದಿಂದ ಶರಗಳನ್ನು ಹೊಡೆದು ನಮ್ಮನ್ನು ಪೀಡಿಸುತ್ತಿದ್ದಾನೆ. ಬ್ರಹ್ಮನಿಂದ ವರವನ್ನು ಪಡೆದು ಮಹಾಶೂರ ಎನಿಸಿದ್ದಾನೆ. ತನ್ನ ದೇಹವು ಕಾಣದಂತೆ ಎಚ್ಚರಿಕೆಯಿಂದ ಕಣ್ಮರೆಯಾಗಿದ್ದಾನೆ. ಒಂದೇ ಸಮನಾಗಿ ಅಸ್ತ್ರಗಳನ್ನು ಪ್ರಯೋಗಿಸುತ್ತಿರುವ ಇಂದ್ರಜಿತ್ ಅದೃಶ್ಯನಾಗಿರುವಾಗ ಈತನನ್ನು ಯುದ್ಧದಲ್ಲಿ ಸಂಹರಿಸುವುದು ಹೇಗೆ? ಭಗವಾನ್ ಬ್ರಹ್ಮದೇವನ ಮಹಿಮೆ ಅಚಿಂತ್ಯವಾದದ್ದು, ಆತನ ಅಸ್ತ್ರ ಇದು, ಆದ್ದರಿಂದ ನಾವು ಸಹಿಸಿಕೊಳ್ಳಬೇಕಾಗಿದೆ,
ಲಕ್ಷ್ಮಣ ನೀನು ಪ್ರಾಜ್ಞನಾಗಿದ್ದೀಯೇ, ಬೇಸರಗೊಳ್ಳದೆ ಇದನ್ನು ನನ್ನೊಡನೆ ಸಹಿಸಿಕೋ. ಸರಿ, ರಾಮ ಲಕ್ಷ್ಮಣರು ಈ ಅಸ್ತ್ರಗಳಿಂದ ಮೂರ್ಛಿತರಾದ ಹಾಗೆ ಬೀಳ್ತಾರೆ. ಬಿದ್ದ ಮೇಲೆ ತಾನು ಗೆದ್ದಿದ್ದೀನಿ ಅಂತ ತಿಳ್ಕೊಂಡ್ಬಿಟ್ಟು ಇಂದ್ರಜಿತ್ತು ಹಿಂತಿರುಗಿ ಹೋಗಿ ತನ್ನ ವಿಜಯವಾರ್ತೆಯನ್ನ ರಾವಣನಿಗೆ ತಿಳಿಸ್ತಾನೆ.